Hi, good evening. We have so far discussed 7 chapters. Gotildene 7 chapters discussed madidivi, which includes first POC and also second POC. ee class ee weekend varigu hogutte vectors. See, chapter name edit madilla avaru. Okay na, so vectors 2D and 3D. So nimge idralli both टू डायमेंशनल मत्ते थ्री डायमेंशनल एरडू कवर आगते एंड आल्सो फर्स्ट पी यू सी दू फिजिक्स इदे गोत्ता निमगे लॉ ऑफ वेक्टर एडिशन पैरेललोग्राम एडिशन सम सॉर्ट ऑफ आ कॉन्सेप्ट्स कूड़ा इदरल्ले कवर आगते देन वन थिंग सेकेंड थिंग एनु अंतंद्रे इट हैज ऑलमोस्ट हाईएस्ट वेटेज फर्स्ट हाईएस्ट इदक्के इरोदु नॉट इवन डिफरेंशिएशन नॉर इंटीग्रेशन हाईएस्ट वेटेज फॉर द एंटायर सर पर ईयर 3 और 4 क्वेश्चंस आला सर last year 8 questions vandittu other before year 8 questions vandittu 2019 2018 7 questions vandittu 2016 7 questions vandide aitha andre club maadi both first I mean yavdo 2d and 3d together nan separate separate aag madala eradunu ottige maadibidtini so that it avoids lots of confusions and also you feel okay one day chapter alva prepare aagidana anta So you can expect minimum 6 questions. Minimum 6, maximum 8. Aita. But since we are solving from the year 2004 in the 2010 varugu trend athwa 14 varugu trend hegittu andre 3 to 5 questions matra itu. Aita. So initially less questions. But ivaga nimge minimum 6 questions kelta idare. Yavudrinda like ವೆಕ್ಟರ್ಸ್ ಇದು ಸೊ ದೇರ್ ಆಸ್ಕಿಂಗ್ ಮಿನಿಮಮ್ 6 ಕ್ವೆಶನ್ಸ್ ಅಂತಂದರೆ ಲೈಕ್ ನೀವು ಫಾರ್ಮುಲಾಸ್ ಇದೆ ಇದರಲ್ಲಿ ಲೈಕ್ ನೋ ಡೌಟ್ ಅಬೌಟ್ ಇಟ್ ದೇರ್ ಆರ್ ಪ್ಲೆಂಟಿ ಆಫ್ ಫಾರ್ಮುಲಾಸ್ ಯು ಆರ್ ಸಪೋಸ್ ಟು ರಿಮೆಂಬರ್ ದೆಮ್ ಬಟ್ ಕ್ವೆಶನ್ಸ್ ತುಂಬ ಸಿಂಪಲ್ ಆಗಿರುತ್ತೆ ಲೈಕ್ ಇಟ್ಸ್ ನಾಟ್ ಲೈಕ್ ಏನು ತೀರಾ ತಲೆ ಕೆಡಿಸ್ಕೋಬೇಕು ಹಾಗೆ ಹೀಗೆ ಅಂತೇನಿಲ್ಲ ಜಸ್ಟ್ ಸಿಂಪ್ಲಿಫಿಕೇಶನ್ ಮಾಡಬೇಕು ಆನ್ಸರ್ನ ಇಡಬೇಕು ಒನ್ ಥಿಂಗ್ ಆಮೇಲೆ ಯು ಕ್ಯಾನ್ ಗೋ ಫಾರ್ 50-50 ಆಪ್ಷನ್ಸ್ ಇಲ್ಲಿ ಸೊ ತುಂಬ ಕ್ವೆಶನ್ಸ್ನ ನೀವು 50-50 ಆಪ್ಷನ್ಸಲ್ಲೇ ಸಾಲ್ವ್ ಮಾಡ್ಬೋದು ಸೊ ಬಿಫೋರ್ ಐ ಕುಡ್ ಪ್ರೊಸೀಡ್ ಆಯ್ತಾ ಸಿ ನಾನು ಫಸ್ಟ್ ಏನು ಮಾಡ್ಬೋದು ಸಿನಾಪ್ಸಿಸ್ ಹೇಳ್ಕೊಟ್ಬಿಟ್ಟು ಆಮೇಲೆ ಚಾಪ್ಟರ್ನ ಸ್ಟಾರ್ಟ್ ಮಾಡ್ಬೋದು ಬಟ್ಸ್ ಆಫ್ ಇಟ್ಸ್ ಆಫ್ ನೋ ಯೂಸ್ ನನ್ ಒಂದು ಕೆಲಸ ಮಾಡಿ ಆಸ್ ಐ ಟೋಲ್ಡ್ ಯು ಫಸ್ಟ್ ಒಂದು ಶೀಟ್ನ ಈ ಚಾಪ್ಟರ್ ನೀವು ಕ್ವೆಶನ್ಸ್ನ ಸಾಲ್ವ್ ಮಾಡೋಕ್ಕೆ ಮುಂಚೆ ಒಂದು ಶೀಟ್ನ ತೊಗೊಳ್ಳಿ ಒಂದು ಎಂಪ್ಟಿ ಶೀಟ್ ಆಯಿತಾ ಆ ಶೀಟಲ್ಲಿ ಏನು ಮಾಡ್ತೀರಾ ಓನ್ಲಿ ರೈಟ್ ದಿ ರಿಕ್ವೈರ್ಡ್ ಫಾರ್ಮುಲಾಸ್ ಆರ್ ಯು ಕ್ಯಾನ್ ಜಸ್ಟ್ ಸಿಂಪ್ಲಿ ರೈಟ್ ವಾಟ್ ಸಿನಾಪ್ಸಿಸ್ ಸಿನಾಪ್ಸಿಸ್ ಅಥವಾ ರಿಕ್ವೈರ್ಡ್ ಫಾರ್ಮುಲಾಸ್ ಏನೇನು ಬೇಕು ಅಂತ ಬರೆದಿಟ್ಕೊಳ್ಳಿ ದೆನ್ ಆ್ಯಸ್ ಆ್ಯಂಡ್ ವೆನ್ ವಿ ಡಿಸ್ಕಸ್ ಒನ್ ಯುನೀಕ್ ಕಾನ್ಸೆಪ್ಟ್ ಆ ಒಂದು ಪರ್ಟಿಕ್ಯುಲರ್ ಫಾರ್ಮುಲಾನ ಇಲ್ಲಿ ಬರ್ಕೊತ ಹೋಗಿ 1, 2, 3 ಸಿ ವಿ ಮೈಟ್ ಬಿ ಸಾಲ್ವಿಂಗ್ 20th ಕ್ವೆಶನ್ ಇಫ್ ದಟ್ 20th ಕ್ವೆಶನ್ ಇಸ್ ಎ ಡಿಫ್ರೆಂಟ್ ಕಾನ್ಸೆಪ್ಟ್ ಅದ್ರ ರಿಲೇಟೆಡ್ ಫಾರ್ಮುಲಾ ಏನಾದರೂ ಇಲ್ಲಿ ಬಂತು ಅಂದರೆ ಇಲ್ಲಿ 4 ಅಂತ ಬರ್ಕೊಂಡು ಈ ಫಾರ್ಮುಲಾನ ಬರ್ಕೊಳ್ಳಿ ಸೊ ದಟ್ ವೆನ್ ವಿ ಕಂಪ್ಲೀಟ್ ದಿಸ್ ಪರ್ಟಿಕ್ಯುಲರ್ ಚಾಪ್ಟರ್ ಯು ಹ್ಯಾವ್ ಆಲ್ ದ ರಿಕ್ವೈರ್ಡ್ ಫಾರ್ಮುಲಾಸ್ ಅಟ್ ಒನ್ ಪರ್ಟಿಕ್ಯುಲರ್ ಪ್ಲೇಸ್ ಸೊ ಇದನ್ನು ನಾನು ಮೊದಲಿಂದನೂ ಹೇಳ್ತಾ ಇದ್ದೀನಿ ಈ ಚಾಪ್ಟರ್ಗೂ ಹೇಳ್ತಾ ಇದ್ದೀನಿ ಸಿ few chapters we need introduction then we need to solve but few other chapters we can directly get into solving without actually bothering about what synopsis aita so now let us look into the first question in the year 2004 so yen kotidare so read the question If magnitude of A is equal to 3, magnitude of B is equal to 4, then the value of lambda. So we need to find out the value of the lambda in which A plus lambda B and A minus lambda B are perpendicular. So remember, we know, again, the first formula anta hing barkobodha. We know that two vectors A and B are, if two vectors A and B are perpendicular, so perpendicular, athwa we use the word orthogonal. So if two vectors A and B are perpendicular or orthogonal, then we know that A dot B is equal to what? Zero. So when two vectors are perpendicular, then their dot product is zero. Similarly, they're asking us to find out the value of lambda provided A plus lambda B and A minus lambda B is means both the vectors are perpendicular. So we can directly go here and write
ಎ ಪ್ಲಸ್ ಲ್ಯಾಂಬ್ಡಾ ಬಿ ಡಾಟ್ ಎ ಮೈನಸ್ ಲ್ಯಾಂಬ್ಡಾ ಬಿ ಮಸ್ಟ್ ಬಿ ಈಕ್ವಲ್ ಟು ವಾಟ್ ನಾವು ಝೀರೋ ಮಲ್ಟಿಪ್ಲೈ ಮಾಡಿ ಎ ಡಾಟ್ ಎ ಈಸ್ ವಾಟ್ ಎ ಡಾಟ್ ಎ ಈಸ್ ಮ್ಯಾಗ್ನಿಟ್ಯೂಡ್ ಆಫ್ ಎ ದ ಹೋಲ್ ಸ್ಕ್ವೇರ್ ಬೇಕಾದರೆ ಇದನ್ನು ನೀವು ಗೊತ್ತಿರುತ್ತೆ ರೆಗ್ಯುಲರ್ ಕ್ಲಾಸಸ್ಸಲ್ಲಿ ಮಾಡಿದ್ದೀವಿ ಇದನ್ನೆಲ್ಲ ನಾವು ಸೊ ಎ ಡಾಟ್ ಎ ಈಸ್ ಈಕ್ವಲ್ ಟು ಮ್ಯಾಗ್ನಿಟ್ಯೂಡ್ ಆಫ್ ಎ ಹೋಲ್ ಸ್ಕ್ವೇರ್ ದೆನ್ ಮೈನಸ್ ಲ್ಯಾಂಬ್ಡಾ ಟೈಮ್ಸ್ ಎ ಬಿ ಪ್ಲಸ್ ಲ್ಯಾಂಬ್ಡಾ ಟೈಮ್ಸ್ ಎ ಬಿ ಅಗೇನ್ ಸೊ ಐಮ್ ಡೂಯಿಂಗ್ ಟರ್ಮ್ ಬೈ ಟರ್ಮ್ ಮಲ್ಟಿಪ್ಲಿಕೇಶನ್ ಎಯಿಂದ ಇದು ಎಯಿಂದ ಇದು ಆಮೇಲೆ ಇದರಿಂದ ಇದು ಸೊ ದೆನ್ ಅಗೇನ್ ಮೈನಸ್ ಲ್ಯಾಂಬ್ಡಾ ಇಂಟು ಲ್ಯಾಂಬ್ಡಾ ಲ್ಯಾಂಬ್ಡಾ ಸ್ಕ್ವೇರ್ ಬಿ ಇಂಟು ಬಿ ಈಸ್ ಮ್ಯಾಗ್ನಿಟ್ಯೂಡ್ ಆಫ್ ಬಿ ಸ್ಕ್ವೇರ್ ಮಸ್ಟ್ ಬಿ ಈಕ್ವಲ್ ಟು ಝೀರೋ ದೆನ್ ಕ್ಯಾನ್ ಕ್ಲಿಯರ್ಲಿ ಸಿ ದಟ್ ಮೈನಸ್ ಲ್ಯಾಂಬ್ಡಾ ಎ ಪ್ಲಸ್ ಲ್ಯಾಂಬ್ಡಾ ಎ ಬಿ ಗೆಟ್ ಕ್ಯಾನ್ಸಲ್ ಅಲ್ವಾ ಒಂದು ಆಮೇಲೆ ವಿ ನೋ ದಟ್ ದ ಡಾಟ್ ಪ್ರಾಡಕ್ಟ್ ಇಸ್ ಕಾಮಟೇಟಿವ್ ದಟ್ ಈಸ್ ಎ ಡಾಟ್ ಬಿ ವಿಲ್ ಬಿ ಈಕ್ವಲ್ ಟು ವಾಟ್ ಬಿ ಡಾಟ್ ಎ ಸೊ ದಟ್ಸ್ ದ ರೀಸನ್ ಇಲ್ಲಿ ನಾನು ಬಿ ಡಾಟ್ ಎ ಬಂದರೂ ಕೂಡ ಐ ಹ್ಯಾವ್ ರಿಟನ್ ಎ ಡಾಟ್ ಬಿ ದೆನ್ ಸೊ ಈಗ ಇನ್ನು ಉಳ್ಕೊಂಡಿರೋದು ಯಾರಿಗೆ ನಿಮ್ಮ ಹತ್ರ ಇಲ್ಲಿ ಮ್ಯಾಗ್ನಿಟ್ಯೂಡ್ ಆಫ್ ಎ ಸ್ಕ್ವೇರ್ ಕರೆಕ್ಟ್ ತಾನೆ ಸೊ ಮ್ಯಾಗ್ನಿಟ್ಯೂಡ್ ಆಫ್ ಎ ಸ್ಕ್ವೇರ್ ಮೈನಸ್ ಲ್ಯಾಂಬ್ಡಾ ಸ್ಕ್ವೇರ್ ಮ್ಯಾಗ್ನಿಟ್ಯೂಡ್ ಆಫ್ ಬಿ ಸ್ಕ್ವೇರ್ ಮಸ್ಟ್ ಬಿ ಈಕ್ವಲ್ ಟು ಝೀರೋ ಇದನ್ನೆಲ್ಲ ನೀವು ಬರೀತಾ ಕೂತ್ಕೋಬೇಡಿ ಎಕ್ಸಾಮಲ್ಲಿ ಸೊ ಇಷ್ಟು ಬಂದಮೇಲೆ ಡೈರೆಕ್ಟಾಗಿ ವ್ಯಾಲ್ಯೂಸ್ನ ಸಬ್ಸ್ಟಿಟ್ಯೂಟ್ ಮಾಡ್ಕೊಂಡು ಹೋಗಿ ಬಿಕಾಸ್ ರಿಮೆಂಬರ್ ಯು ಹ್ಯಾವ್ ಓನ್ಲಿ 1 minute ಟು ಸಾಲ್ವ್ ಅ ಸಿಂಗಲ್ ಕ್ವೆಶನ್ ಸೊ ನೀವು ಬೋರ್ಡಲ್ಲಿ ಮಾಡ್ದಂಗೆ ಪ್ರತಿಯೊಂದು ಸ್ಟೆಪ್ನು ಡೀಟೇಲ್ಡಾಗಿ ಬರೀತಾ ಹೋಗಿಬಿಡಿ ಇಲ್ಲಿ ಮ್ಯಾಗ್ನಿಟ್ಯೂಡ್ ಆಫ್ ಎ ಎಷ್ಟಿದೆ 3 ಸೊ ರೈಟ್ ಹಿಯರ್ 3 ಸ್ಕ್ವೇರ್ ಮೈನಸ್ ಲ್ಯಾಂಬ್ಡಾ ಸ್ಕ್ವೇರ್ ಬಿ ಎಷ್ಟಿದೆ 4 ಸ್ಕ್ವೇರ್ ಸೊ 3 ಆ ಕಡೆ ಕಳಿಸ್ಕೊತೀನಿ ಅಂದ್ಕೊಳ್ಳಿ ಮೈನಸ್ ಲ್ಯಾಂಬ್ಡಾ ಸ್ಕ್ವೇರ್ 4 ಸ್ಕ್ವೇರ್ ಇಸ್ ಈಕ್ವಲ್ ಟು ಮೈನಸ್ 3 ಸ್ಕ್ವೇರ್ ಮೈನಸ್ ಮೈನಸ್ ಕ್ಯಾನ್ಸಲ್ ಲ್ಯಾಂಬ್ಡಾ ಸ್ಕ್ವೇರ್ ಇಸ್ ಈಕ್ವಲ್ ಟು 3 ಸ್ಕ್ವೇರ್ ಬೈ 4 ಸ್ಕ್ವೇರ್ ನಥಿಂಗ್ ಬಟ್ 3 ಬೈ 4 ದ ಹೋಲ್ ಸ್ಕ್ವೇರ್ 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 ಗೆಟ್ ಕ್ಯಾನ್ಸಲ್ ಸೊ ಲ್ಯಾಂಬ್ಡಾ ಇಸ್ ಈಕ್ವಲ್ ಟು ಪ್ಲಸ್ ಆರ್ ಮೈನಸ್ 3 ಬೈ 4 ಸೊ ಲುಕ್ ಎಟ್ ದಿ ಆಪ್ಷನ್ ಆ್ಯಂಡ್ ಫೈಂಡ್ ಔಟ್ ದಿ ಆನ್ಸರ್ ಸಿ ನಮಗೆ ಪ್ಲಸ್ ಆರ್ ಮೈನಸ್ ಇಲ್ಲ ಬಟ್ ಆಪ್ಷನ್ ಬಿ ಅಂತೂ ಇದೆ ತಾನೇ ಯಾವುದು 3 ಬೈ 4 ಡನ್ ವೇರ್ ಯು ಆರ್ ಸಪೋಸ್ ಟು ಡೂ ಇಟ್ ಇನ್ 1 minute ಎಸ್ ಇಟ್ ಈಸ್ ಪಾಸಿಬಲ್ ಯು ಕ್ಯಾನ್ ಡೂ ಇಟ್ ವಿದಿನ್ 30 seconds ಮೇ ಬಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಬೇಕಾದ್ರೆ ಏನಾಗುತ್ತೆ ಟೈಮ್ ಕನ್ಸ್ಯೂಮ್ ಆಗುತ್ತೆ ಬಟ್ ಒನ್ಸ್ ಯು ನೋ ಓಕೆ ಟೂ ವೆಕ್ಟರ್ಸ್ ಆರ್ ಪರ್ಪೆಂಡಿಕ್ಯುಲರ್ ವೆನ್ ದೇರ್ ಡಾಟ್ ಪ್ರಾಡಕ್ಟ್ ಈಸ್ 0 ಆ್ಯಂಡ್ ಸೋ ಆನ್ ಅಂತ ಮಾಡಿದಾಗ ಡೆಫಿನೆಟಾಗಿ ಇದನ್ನು ಮಾಡ್ಬೋದು ಇನ್ ಕೇಸ್ ಎಕ್ಸಾಮಲ್ಲಿ ನಿಮಗೆ ಲೈಕ್ ಲೆಟ್ಸ್ ಎ ಫಾರ್ ಎಕ್ಸಾಂಪಲ್ ಆಪ್ಷನ್ ಎ ಈಸ್ 3 by 4 ಆಪ್ಷನ್ ಬಿ ಈಸ್ ಮೈನಸ್ 3 by 4 ಆಪ್ಷನ್ ಸಿ ಈಸ್ ಪ್ಲಸ್ ಆರ್ ಮೈನಸ್ 3 by 4 ಆಪ್ಷನ್ ಡಿ ನೋಟಾ ನನ್ ಆಫ್ ದಿ ಅಬೋ ಅಂತ ಕೊಡ್ತಾರೆ ಅಂದ್ಕೊಳ್ಳಿ ದೆನ್ ಯುವರ್ ಆನ್ಸರ್ ಮಸ್ಟ್ ಬಿ ಪ್ಲಸ್ ಆರ್ ಮೈನಸ್ 3 by 4 ಸರಿನಾ ಸೊ ಅಲ್ಲಿ ಕ್ಲಿಯರಾಗಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ ಚೂಸ್ ದಿ ಮೋಸ್ಟ್ ಅಪ್ರೋಪ್ರಿಯೇಟ್ ಆನ್ಸರ್ ದ ಮೋಸ್ಟ್ ಅಪ್ರೋಪ್ರಿಯೇಟರ್ ಆನ್ಸರ್ ವಿಲ್ ಬಿ ಪ್ಲಸ್ ಆರ್ ಮೈನಸ್ 3 by 4 ಸಿನ್ಸ್ ಇಟ್ಸ್ ನಾಟ್ ಗಿವನ್ ಇನ್ ದಿ ಆಪ್ಷನ್ ವಿ ವಿಲ್ ಗೋ ಫಾರ್ 3 by 4 ನೌ ಇಟ್ಸ್ ವೆರಿ ಸಿಂಪಲ್ ಕ್ವೆಶನ್ ಬೇಸ್ಡ್ ಆನ್ ಆರ್ಥೋಗನಲ್ ವೆಕ್ಟರ್ಸ್ ಲೆಟ್ಸ್ ಲುಕ್ ಇನ್ ಟು ದ ಸೆಕೆಂಡ್ ಕ್ವೆಶನ್ ವಿಚ್ ಇಸ್ ಆಸ್ಕ್ಡ್ ಇನ್ 2004 ಓಕೆ ಎ ಡಾಟ್ ಐ ಇಸ್ ಓಕೆ ಇದರದ್ದು ಟೋಟಲ್ ವ್ಯಾಲ್ಯೂ ಎಷ್ಟು ಅಂತ ಬಸ್ಟ್ ಒಂದು ಸಲ ರೀರೈಟ್ ಮಾಡ್ಕೊಳ್ಳೋಣ ಎ ಡಾಟ್ ಐ ಕ್ಯಾಪ್ ಆಫ್ ಐ ಪ್ಲಸ್ ಎ ಡಾಟ್ ಜೆ ಕ್ಯಾಪ್ ಆಫ್ ಜೆ ಕ್ಯಾಪ್ ಪ್ಲಸ್ ಎ ಡಾಟ್ ಕೆ ಕ್ಯಾಪ್ ಆಫ್ ಕೆ ಸೊ ವಾಟ್ ಇಸ್ ದಿ ಆನ್ಸರ್ ಫಾರ್ ದಿಸ್ ಸೊ ಇದಕ್ಕೆ ನೀವು ಅಗೇನ್ ಸಿ ಅಲ್ಲ ಸರ್ ಮೇ ಬಿ ನೋಡಿ ತಕ್ಷಣ ಗೊತ್ತಾಗುತ್ತೆ ವಿಲ್ ಸಿ ಇಲ್ಲಿ ಬರೆದಿಟ್ಕೊಳ್ಳಿ ವಿ ನೋ ದಟ್ ಡಾಟ್ ಪ್ರಾಡಕ್ಟ್ ಬಂದಾಗ ಐ ಡಾಟ್ ಐ ಜೆ ಡಾಟ್ ಜೆ ಕೆ ಡಾಟ್ ಕೆ ಇಸ್ ಈಕ್ವಲ್ ಟು 1 ಆನ್ ದಿ ಅದರ್ ಹ್ಯಾಂಡ್ ವೆನ್ ಯು ಟೇಕ್ ಐ ಡಾಟ್ ಕೆ ಅಥವಾ ಸಾರಿ ಐ ಡಾಟ್ ಜೆ ಆರ್ ಜೆ ಡಾಟ್ ಕೆ ಆರ್ ಕೆ ಡಾಟ್ ಐ ಇಟ್ ಈಸ್ 0 ಇಷ್ಟಂತೂ ಗೊತ್ತಿದೆ ದೀಸ್ ಆರ್ ಬೇಸಿಕ್ಸ್ ಕರೆಕ್ಟ್ ಅಲ್ವಾ ಫ್ರಮ್ ಅವರ್ ರೆಗ್ಯುಲರ್ ಕ್ಲಾಸಸ್ ಈ ಕ್ವೆಶನ್ ಕೂಡ ಅದನ್ನು ಬೇಸ್ ಮಾಡಿಕೊಂಡೇ ಇದೆ ಇವಾಗ ಇಲ್ಲೇನಿದೆ ನಿಮಗೆ ನಾವೇನು ಮಾಡೋಣ ಫಸ್ಟು ಲೆಟ್ ಎ ಈಸ್ ಈಕ್ವಲ್ ಟು ಒಂದು ವೆಕ್ಟರ್ ಅಂತ ತೊಗೊಳ್ಳೋಣ ಏನಂತ ಎ ಒನ್ ಐ ಪ್ಲಸ್ ಎ ಟು ಜೆ ಪ್ಲಸ್ ಎ ತ್ರೀ ಕೆ ಸರಿನಾ
So which implies now, what is a dot I of I? A andre eniga a1i plus a2j plus a3k dot product with I with whole thing what? I. Correct? So we know dot product alli en martivi I with I, j with j, k with k. So we are going to multiply only this with this. That is a1 times I dot I of I. I dot I is what? I it, oh sorry, 1. No? So therefore you'll get a1i. Correct? Andre, ili en sigat nimi ivaga? E place alli en sigatiga? a1i. Similar agi nivu en madabodu ivaga? What will be a dot j of j? You can write this as a2 of j. ಇದನ್ನ ಸಿಂಪ್ ಈಗ ಮೇಲ್ಗಡೆ ಸಿಂಪ್ಲಿಫೈ ಮಾಡಿದಾಗ ಇದು ಫೈನಲ್ ಆನ್ಸರ್ ಅಂದರೆ ಕೆಳಗಡೆ ಇದನ್ನ ಸಿಂಪ್ಲಿಫೈ ಮಾಡಿದಾಗ ಇದು ಬರುತ್ತೆ. ಅದೇ ಥರ ವಾಟ್ ಈಸ್ ಎ ಡಾಟ್ ಕೆ ಆಫ್ ಕೆ ದೆನ್ ಎ ತ್ರೀ ಆಫ್ ಕೆ. ಕರೆಕ್ಟಾ? ಇದು ಮೂರೂ ನೀವು ಮೇಲ್ಗಡೆ ಸಬ್ಸ್ಟಿಟ್ಯೂಟ್ ಮಾಡ್ತೀರಾ ಅಂದ್ಕೊಳ್ಳಿ, ಯಾವಾಗ ಏನು ಬರುತ್ತೆ? ವಿಲ್ ಗೆಟ್, ಐ ಮೀನ್ ಈ ಮೂರು ಈಕ್ವೇಷನ್ನ ತೊಗೊಂಡು ಈ ಈಕ್ವೇಷನಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಎ ಆಫ್ ಸಾರಿ ಎ ಡಾಟ್ ಐ, ಐ ಈಸ್ ವಾಟ್ ಎ ಒನ್ ಐ ಪ್ಲಸ್ a2j plus a3k. This is nothing but what? This is nothing but your a vector. So the answer is option a. Aita drush, no offense, nanu nodkondaga aste ankonde, but when we solve it we will get an answer. Aita navu enen tappu martivo ella options namu kottirtare. ಸಿ ಒಂದು ಮಾಡಿದ್ರೆ ಸಾಕು, ನೀವು ಒಂದನ್ನು ಮಾಡಿ ಇಟ್ಕೊಂಡ್ರೆ ಸಾಕು, ರಿಮೈನಿಂಗ್ ಎಲ್ಲ ನಿಮಗೆ ಗೊತ್ತಾಗುತ್ತೆ. ಇದು ಒಂದನ್ನು ಮಾಡೋಕ್ಕೆ ಮ್ಯಾಕ್ಸಿಮಮ್ 20-30 seconds ಆಗುತ್ತೆ. ಬೇಸ್ಡ್ ಆನ್ ದಟ್ ಯು ಕ್ಯಾನ್ ಗೋ ಫಾರ್ ದಿ ಆಪ್ಷನ್. ಆಯಿತಾ? ಸೊ ಇಟ್ಸ್ ಅ ಬೇಸಿಕಲಿ ಕ್ವೆಶನ್ ಬೇಸ್ಡ್ ಆನ್ ಡಾಟ್ ಪ್ರಾಡಕ್ಟ್. ಕ್ವೆಶನ್ ನಂಬರ್ 1 ಇಸ್ ಆಲ್ಸೋ ಬೇಸ್ಡ್ ಆನ್ ಡಾಟ್ ಪ್ರಾಡಕ್ಟ್. ಕರೆಕ್ಟಾ? ದಟ್ ಈಸ್ ಇನ್ ದ ಇಯರ್ 2004. ಮೇ ಬಿ ದ ಇಯರ್ ಯು ಆರ್ ಬೋರ್ನ್ ಆರ್ ಬಿಫೋರ್ ಯು ಕುಡ್ ಬೋರ್ನ್, ಐ ಡೋಂಟ್ ನೋ. ಸರಿನಾ? ನೆಕ್ಸ್ಟ್, ದ ಪ್ರೊಜೆಕ್ಷನ್ ಆಫ್ ಎ ಆನ್ ಬಿ. ಇದು ಥರ್ಡ್ ಫಾರ್ಮುಲಾನ ಫೋರ್ತ್ ಫಾರ್ಮುಲಾನ ನಾನು ಐ ಟೋಲ್ಡ್ ಯು ರೈಟ್, ಒಂದು ಎಂಟಿ ಶೀಟ್ ಇಟ್ಕೊಳ್ಳಿ ಬರ್ಕೊಳ್ಳಿ ಅಂತ ಅಲ್ಲಿ ಬರ್ಕೊಳ್ಳಿ. ಸಿ ಪ್ರೊಜೆಕ್ಷನ್ ಆಫ್ ವೆಕ್ಟರ್ ಎ ಆನ್ ವೆಕ್ಟರ್ ಬಿ ಈಸ್ ಗಿವನ್ ಬೈ ವಾಟ್? ಎ ಡಾಟ್ ಬಿ ಡಿವೈಡೆಡ್ ಬೈ ಮ್ಯಾಗ್ನಿಟ್ಯೂಡ್ ಆಫ್ ಬಿ. ಕರೆಕ್ಟಾ? ಅದೇ ರಿವರ್ಸ್ ತೊಗೋತೀರಾ ಅಂದ್ಕೊಳ್ಳಿ, ಬಿ ಆನ್ ಎ. ಸೊ ಇಫ್ ಯು ಟೇಕ್ ಪ್ರೊಜೆಕ್ಷನ್ ಆಫ್ ಬಿ ಆನ್ ಎ, ಯುಲ್ ಗೆಟ್ ಅಗೇನ್ ಎ ಡಾಟ್ ಬಿನೇ ಬರುತ್ತೆ ಅಥವಾ ಬಿ ಡಾಟ್ ಎ, ವಾಟ್ ಎವರ್, ಡಿವೈಡೆಡ್ ಬೈ ಮ್ಯಾಗ್ನಿಟ್ಯೂಡ್ ಆಫ್ ಎ ಬರುತ್ತೆ. ಸರಿನಾ? ಬಟ್ ಇಷ್ಟು ಕಾಂಪ್ಲಿಕೇಟೆಡ್ ಕೇಳಲಿಲ್ಲ, ಈ ಸೆಕೆಂಡ್ ಫಾರ್ಮುಲಾ ಇದುವರೆಗೂ ಕೇಳಲಿಲ್ಲ, ಇದರಲ್ಲೇ ಕೇಳಿದ್ದಾರೆ. ಬಟ್ ಇದು ಮೋಸ್ಟ್ ಆಫನ್ ರಿಪೀಟೆಡ್ ಕ್ವೆಶನ್, ಇದು ತುಂಬ ಸಲ ರಿಪೀಟ್ ಆಗಿದೆ ಪ್ರೊಜೆಕ್ಷನ್. ಸೊ ಪೇ ಅಟೆನ್ಷನ್. ಸೊ ನಾನು ಯಾವುದು ರಿಪೀಟ್ ಆಗಿದೆ ಅದನ್ನು ಹೇಳ್ತಾ ಹೋಗ್ತೀನಿ. ಸರಿನಾ? ಪ್ರೊಜೆಕ್ಷನ್ ರಿಪೀಟ್ ಆಗಿದೆ, ಈಗ ನಿಮಗೆ ಗೊತ್ತಾಗುತ್ತೆ. ಈಗ ನೋಡಿ, ಲೊಕೇಟ್ ಯರ್ ಪ್ರೊಜೆಕ್ಷನ್ ಏನೀಗ, ವಾಟ್ ಈಸ್ ಪ್ರೊಜೆಕ್ಷನ್? ನೀವು ಸ್ಟ್ರೈಟ್ ಫಾರ್ವರ್ಡಾಗಿ ತೊಗೊಳ್ಳಿ. ವಾಟ್ ಈಸ್ ಎ ಡಾಟ್ ಬಿ? ನಿಮಗೆ ಸಪೋಸ್ ನೀವು ಮೈಂಡ್ ಕ್ಯಾಲ್ಕುಲೇಷನ್ ಸ್ವಲ್ಪ ಕಷ್ಟ ಆಗುತ್ತೆ ಅಂದರೆ ಬರ್ಕೊಳ್ಳಿ ಕ್ವೆಶನ್ನ, ಆಮೇಲೆ ಸಾಲ್ವ್ ಮಾಡಿ. ಸೊ 2i ಪ್ಲಸ್ 3j ಮೈನಸ್ 2k ಡಾಟ್ ಪ್ರಾಡಕ್ಟ್ ವತ್ 2i ಪ್ಲಸ್ 2j ಪ್ಲಸ್ 3k. ಸೊ ಏನು ಸಿಗುತ್ತಾಗ ಡಾಟ್ ಪ್ರಾಡಕ್ಟಲ್ಲಿ ಐ ವಿತ್ ಐ, 2 2s 4. ಜಸ್ಟ್ ನಾವ್ ಐ ಟೋಲ್ಡ್ ಯು ಐ ಡಾಟ್ ಐ ಈಸ್ 1 ಪ್ಲಸ್ 3 2s 6 ಮೈನಸ್ 3 2s 6. ಸೊ ಯು ವಿಲ್ ಗೆಟ್ 4. ಓಕೆ, ಎ ಡಾಟ್ ಬಿ ಈಸ್ 4. ಆಪ್ಷನ್ ಎಲ್ಲಾದರೂ 4 ಇದೆಯಾ? ಇಲ್ಲ. ವಾಟ್ ಈಸ್ ಮ್ಯಾಗ್ನಿಟ್ಯೂಡ್ ಆಫ್ ಬಿ ದೆನ್? ಸಿ ಮ್ಯಾಗ್ನಿಟ್ಯೂಡ್ ಆಫ್ ಬಿ ಈಸ್ ಅಂಡರ್ ರೂಟ್ 2 square ಪ್ಲಸ್ 2 square ಪ್ಲಸ್ 3 square. ಯು ವಿಲ್ ಗೆಟ್ 2 2s 4, 2 2s 4. ಸೊ 4 plus 4 plus 9. ಕರೆಕ್ಟಾ? ಸೊ 4 plus 4 plus 9. ಸೊ ವಿಲ್ ಗೆಟ್ 13 17 ಬರುತ್ತೆ. ಐ ಥಿಂಕ್ ಇಲ್ಲಿ ಸ್ವಲ್ಪ ವಾಟ್ ವಿ ಕಾಲ್ ಒಂದು ಟೈಪಿಂಗ್ ಎರರ್ ಇದೆ. ದಟ್ ಟೈಪಿಂಗ್ ಎರರ್ ಈಸ್ ನೋಡಿ, ಇಲ್ಲಿ ಒಂದು ಟೈಪಿಂಗ್ ಎರರ್ ಇದೆ. ಟೈಪಿಂಗ್ ಎರರ್ ಏನು ಅಂತಂದರೆ
ಇದು ಆಕ್ಚುಲಿ 14 ಬರಬೇಕು. ಸರಿನಾ, ಇದು ರೂಟ್ 17 ಇದೆಯಲ್ಲ. ಸೊ ಎನಿವೇಸ್ ನಾನು ಮಾಡಿ ತೋರಿಸ್ತೀನಿ, ಆಮೇಲೆ ಇಲ್ಲಿ ಆಪ್ಷನ್ಸ್ ಇಲ್ಲ ಅಂದರೆ ಏನು ಗ್ರೇಸ್ ಮಾರ್ಕ್ಸ್ ಅಂದ್ಕೊಳ್ಳೋಣ. ನಾವು ವಾಟ್ ಈಸ್ ಪ್ರೊಜೆಕ್ಷನ್ ಆಫ್ ಎ ಆನ್ ಬಿ ಅಂದರೆ ಎ ಡಾಟ್ ಬಿ ಈಸ್ 4 ಡಿವೈಡೆಡ್ ಬೈ ಮ್ಯಾಗ್ನಿಟ್ಯೂಡ್ ಆಫ್ ಬಿ ಈಸ್ ಹೌ ಮಚ್ ರೂಟ್ 17. ಸೊ ದ ಆನ್ಸರ್ ಈಸ್ ದಿಸ್ ಒನ್. ಬಟ್ ಇಲ್ಲಿ ಆಪ್ಷನ್ಸಲ್ಲಿ ಇಲ್ಲ, ಬಿಕಾಸ್ ಈ ಮ್ಯಾ ಬಿ ಬರೀಬೇಕಾದ್ರೆ ಐ ಹ್ಯಾವ್ ಮೇಡ್ ಸಮ್ ಟೈಪಿಂಗ್ ಎರರ್. ಬಟ್ ಎನಿವೇಸ್ ನಿಮ್ಮ ಕಾನ್ಸೆಪ್ಟ್ ಅರ್ಥ ಆದರೆ ಗೊತ್ತಾಯ್ತಲ್ವಾ. ಸೊ ಟೈಪಿಂಗ್ ಎರರ್ ಇದೆ, ಬಟ್ ದ ಮೆಥಡ್ ಈಸ್ ಸೇಮ್. ಸೊ ಅಕಾರ್ಡಿಂಗ್ ಟು ದಿಸ್ ಕ್ವೆಶನ್, ಅಕಾರ್ಡಿಂಗ್ ಟು ದ ಕ್ವೆಶನ್ ವಿಚ್ ಐ ಹ್ಯಾವ್ ಟೈಪ್ಡ್ ಫಾರ್ ದಟ್ ಕ್ವೆಶನ್, ದಿಸ್ ಇಸ್ ದಿ ಆನ್ಸರ್. ಬಟ್ ಎನಿವೇಸ್ ವಿ ವಿಲ್ ಕಮ್ ಟು ನೋ. ಸೊ ದೀಸ್ ಆರ್ ದಿ 3 ಕ್ವೆಶನ್ಸ್ ಫ್ರಮ್ ದಿ ಇಯರ್ 2004. ಸೊ 2004 3 ಕ್ವೆಶನ್ಸ್ನ ಕೇಳಿದರು, ಆ್ಯಂಡ್ ಆಲ್ ದ 3 ಕ್ವೆಶನ್ಸ್ ವರ್ ಸಿಂಪಲ್. ನಾವು ಲುಕ್ ಇಂಟು ದಿ 2005. ಸೊ 2005 ಏನು ಕೇಳಿದ್ದಾರೆ ನೋಡಿ, ಅಗೇನ್ ಸಿ ಐ ಟೋಲ್ಡ್ ಯು ಪ್ರೊಜೆಕ್ಷನ್, ಇದರದು ಪ್ರೊಜೆಕ್ಷನ್ ಕೇಳಿದ್ದಾರೆ. ಸೊ ಪ್ರೊಜೆಕ್ಷನ್ ಆಫ್ ಎ ಆನ್ ಬಿ, ಆಯಿತಾ ಮಾಡಿ. ವಾಟ್ ಈಸ್ ಎ ಡಾಟ್ ಬಿ? ಸೊ ಎ ಡಾಟ್ ಬಿ ಈಸ್ ಈಕ್ವಲ್ ಟು 2i ಪ್ಲಸ್ ಜೆ ಮೈನಸ್ 3k ಡಾಟ್ ಐ ಮೈನಸ್ 2j ಪ್ಲಸ್ ಕೆ. ಸೊ ಏನೋ ಐ ವಿತ್ ಐ, 2 1 2 ಮೈನಸ್ 2 ಮೈನಸ್ 3. ಸೊ ಪ್ಲಸ್ 2 ಮೈನಸ್ 2 ಹೋಗ್ಬಿಟ್ರೆ ಇಲ್ ಗೆಟ್ ಮೈನಸ್ 3. ವಾಟ್ ಈಸ್ ಮ್ಯಾಗ್ನಿಟ್ಯೂಡ್ ಆಫ್ ಬಿ ದೆನ್? ಮ್ಯಾಗ್ನಿಟ್ಯೂಡ್ ಆಫ್ ಬಿ ಈಸ್ ಈಕ್ವಲ್ ಟು ಅಂಡರ್ ರೂಟ್ 1 ಟು 2s ಆಫ್ 4 ಪ್ಲಸ್ 1, ಇಲ್ ಗೆಟ್ ರೂಟ್ 6. ಸೊ ಯುವರ್ ಆನ್ಸರ್ ಮಸ್ಟ್ ಬಿ ವಾಟ್ ನೌ? ಎ ಡಾಟ್ ಬಿ ಬೈ ಮ್ಯಾಗ್ನಿಟ್ಯೂಡ್ ಆಫ್ ಬಿ, ಕರೆಕ್ಟಾ? ಆ್ಯಸ್ ಪರ್ ದಿ ಫಾರ್ಮುಲಾ ದಟ್ ಈಸ್ ಮೈನಸ್ 3 ಬೈ ರೂಟ್ 6. ಯಾವ ಆಪ್ಷನಲ್ಲಿದೆ? ಯಾವುದ್ರಲ್ಲೂ ಇಲ್ಲ. ಬಟ್ ಸ್ಟ್ರೈಟ್ ಅವೇ ನೀವೇನು ಮಾಡ್ಬೋದು, ಈಗ ಆಪ್ಷನ್ ಎ ಮತ್ತು ಆಪ್ಷನ್ ಬಿನ ಡಿಲೀಟ್ ಮಾಡ್ಕೋಬೋದು, ಬಿಕಾಸ್ ಇಟ್ ಈಸ್ ನಾಟ್ ರೂಟ್ 14, ಇಟ್ ಈಸ್ ರೂಟ್ 6. ಇನ್ನು ಸಿ ಡಿನಲ್ಲಿ ಏನು ಮಾಡ್ತೀರಾ? ಗೋ ಫಾರ್ 50-50, ಕರೆಕ್ಟಾ? ಗೋ ಫಾರ್ 50-50 ಎಲಿಮಿನೇಷನ್. ಇದನ್ನು ತುಂಬ ಸಲ ಡಿಸ್ಕಸ್ ಮಾಡಿದ್ದೀವಿ. ಬಟ್ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು ನೋಡಿ ಆನ್ಸರ್ನ. ರ್ಯಾಷನಲೈಸ್ ಮಾಡಿ, ರೂಟ್ 6 ಬೈ ರೂಟ್ 6, ಅವಾಗ ಏನು ಸಿಗತ್ತೆ? ಮೈನಸ್ 3 ರೂಟ್ 6 ಬೈ 6, ಬಿಕಾಸ್ ರೂಟ್ 6 ಇಂಟು 6 ಇಸ್ 6, ಕರೆಕ್ಟಾ? 3 1s are 3 2s are. ಸೊ ಯುಲ್ ಗೆಟ್ ಮೈನಸ್ ರೂಟ್ 6 ಬೈ 2. ಇದನ್ನು ನಾನೇನು ಮಾಡ್ಬೋದು, ಮೈನಸ್ ರೂಟ್ 6 ಕ್ಯಾನ್ ಬಿ ರಿಟರ್ನ್ ಆಸ್ ರೂಟ್ 2 ಇಂಟು ರೂಟ್ 3, ರೂಟ್ 2 ಕ್ಯಾನ್ ಬಿ ರಿಟರ್ನ್ ಆಸ್ ರೂಟ್ 2 ಇಂಟು ರೂಟ್ 2. ಸೊ 2 ಕ್ಯಾನ್ ಬಿ ರಿಟರ್ನ್ ಆಸ್ ರೂಟ್ 2 ಇಂಟು ರೂಟ್ 2, ಕರೆಕ್ಟಾ? ಸೊ 2 ಗೆಟ್ ಕ್ಯಾನ್ಸಲ್ ಆಗುತ್ತೆ. ಸೊ ಯುಲ್ ಗೆಟ್ ಮೈನಸ್ ರೂಟ್ 3 ಬೈ ರೂಟ್ 2, ಆರ್ ಎಲ್ಸ್ ಯು ಕ್ಯಾನ್ ಸಿಂಪ್ಲಿ ರೈಟ್ ಮೈನಸ್ ಹೋಲ್ ರೂಟ್ 3 ಬೈ 2, ಆಯಿತಾ? ಆ್ಯಂಡ್ ಇನ್ನೊಂದೇನು ಗೊತ್ತಾ, ಇಷ್ಟನ್ನೆಲ್ಲ ಮಾಡೋ ಅವಶ್ಯಕತೆಯೇ ಇಲ್ಲ. ನೀವು ಲೈಕ್ ಒನ್ಸ್ ಯು ಕಮ್ ಯು ಹ್ಯಾವ್ ಎಲಿಮಿನೇಟೆಡ್ ಆಪ್ಷನ್ ಎ ಆ್ಯಂಡ್ ಆಪ್ಷನ್ ಬಿ. ಅದಾದಮೇಲೆ ಕಣ್ಣು ಮುಚ್ಕೊಂಡು ನೀವೇನು ಮಾಡ್ಬೋದು, ಆಪ್ಷನ್ ಸಿನ ಟಿಕ್ ಮಾಡ್ಬೋದು. ಯಾಕೆ ಗೊತ್ತಾ? ಬಿಕಾಸ್ ಆಪ್ಷನ್ ಸಿನಲ್ಲಿ ಮೈನಸ್ ಇದೆ, ಆಪ್ಷನ್ ಡಿನಲ್ಲಿ ಮೈನಸ್ ಇಲ್ಲ. ಬಿಕಾಸ್ ಸೈನ್ ಅಂತೂ ಚೇಂಜ್ ಆಗಲ್ಲ, ಯು ನೋ ದಟ್, ರೈಟ್? ಸೊ ಇದನ್ನೆಲ್ಲ ಮಾಡೋ ಅವಶ್ಯಕತೆ ಇಲ್ಲ ನಿಮಗೆ, ಕರೆಕ್ಟ್ ತಾನೇ? ಇದೆಲ್ಲ ಮಾಡದೇನೆ ಡೈರೆಕ್ಟಾಗಿ ಸೀನ ಟಿಕ್ ಮಾಡ್ಬೋದು, ಬಿಕಾಸ್ ದಿಸ್ ಆರ್ ಆಲ್ ಟೈಮ್ ಕನ್ಸ್ಯೂಮಿಂಗ್. ಸಿ, ಐ ಹ್ಯಾವ್ ಟು ಟೆಲ್ ಯು ವೈ ಇಟ್ ಈಸ್ ಮೈನಸ್ ಆಫ್ ಹೋಲ್ ರೂಟ್ 3 ಬೈ 2, ಐ ಡಿಡ್ ಇಟ್. ಬಟ್ ನಿಮಗೇನು ಅವಶ್ಯಕತೆ ಇದೆ? ಒನ್ಸ್ ಯು ಸಿ ಯರ್ ಮೈನಸ್, ಸ್ಟ್ರೈಟ್ ಅವೇ ಗೋ ಆನ್ ಟಿಕ್ ಫಾರ್ವರ್ಡ್ ಸಿ, ಕರೆಕ್ಟಾ? ಸೊ ದಿಸ್ ಇಸ್ ಹೌ ಯು ಶುಡ್ ಬಿ ಸ್ಮಾರ್ಟ್ ಇನ್ ದಿ ಎಕ್ಸಾಮಿನೇಷನ್, ಆ್ಯಂಡ್ ದಟ್ ಸ್ಮಾರ್ಟ್ನೆಸ್ ಕಮ್ಸ್ ಓನ್ಲಿ ಥ್ರೂ ಪ್ರಾಕ್ಟೀಸ್, ನಥಿಂಗ್ ಎಲ್ಸ್. ನೆಕ್ಸ್ಟ್, ಈಗ ಈ ಕ್ವೆಶನ್ನು 2005 ಹೊಸ ಕಾನ್ಸೆಪ್ಟ್, ಮೀನ್ಸ್ ಹೊಸ ಫಾರ್ಮುಲಾ ಅಷ್ಟೇ. ಅ ಯೂನಿಟ್ ವೆಕ್ಟರ್ ಪರ್ಪೆಂಡಿಕ್ಯುಲರ್ ಟು ದ ಪ್ಲೇನ್, ಅ ಯೂನಿಟ್ ವೆಕ್ಟರ್ ಪರ್ಪೆಂಡಿಕ್ಯುಲರ್ ಟು ದ ಪ್ಲೇನ್ ಕಂಟೈನಿಂಗ್ ದಿ ವೆಕ್ಟರ್ಸ್, ಸರಿನಾ? ಸೊ ಅ ಯೂನಿಟ್ ವೆಕ್ಟರ್ ಪರ್ಪೆಂಡಿಕ್ಯುಲರ್ ಟು ದ ಪ್ಲೇನ್ ಕಂಟೈನಿಂಗ್ ದ ವೆಕ್ಟರ್ಸ್ ಈಸ್ ಗಿವನ್ ಬೈ ವಾಟ್? ಎನ್ ಕ್ಯಾಪ್ ಇಸ್ ಈಕ್ವಲ್ ಟು ಎ ಕ್ರಾಸ್ ಬಿ ಬೈ ಮ್ಯಾಗ್ನಿಟ್ಯೂಡ್ ಆಫ್ ಎ ಕ್ರಾಸ್ ಬಿ. ನಮಗೆ ಕ್ರಾಸ್ ಪ್ರಾಡಕ್ಟ್ ಮಾಡೋಕ್ಕೆ ಬರುತ್ತೆ, ಆಮೇಲೆ ನಾನು ಹುಡುಕ್ತೆ ನಿಮ್ಮ ಥರನೇ ಕ್ರಾಸ್ ಪ್ರಾಡಕ್ಟ್ ಮಾಡೋಕ್ಕೆ ಏನಾದರೂ ಶಾರ್ಟ್ಕಟ್ ಇದೆಯಾ ಅಂತ. ಆ ಶಾರ್ಟ್ಕಟ್ ಯೂಸ್ ಮಾಡೋ ಬದಲು ನಾವು ಡೈರೆಕ್ಟಾಗೆ ಮಾಡಿಸಾಕ್ಬೋದು. ಸೊ ದಟ್ಸ್ ವಾಟ್ ಐ ಹ್ಯಾವ್ ಲರ್ನ್ಡ್.
ನಿಮಗೂ ಇದೆ ಯೂಟ್ಯೂಬಲ್ಲಿ ಹೋಗಿ ನೋಡಿ. ಇಫ್ ಯು ಫೀಲ್ ದಟ್ ಈಸ್ ಈಸಿ ಯು ಕ್ಯಾನ್ ಅಡಾಪ್ಟ್ ಟು ದಟ್. ಬಟ್ ನನಗೇನು ಅನ್ನಿಸ್ತು ಅಂದರೆ ಲೈಕ್ ಬೇಡ, ನಾರ್ಮಲ್ ಆಗಿ ಮಾಡೋದೇ ಮಾಡೋಣ, ಬಿಕಾಸ್ ನಾವು ಡಿಟರ್ಮಿನೆಂಟ್ಸ್ ಎಲ್ಲ ಶಾರ್ಪ್ ಇದ್ದೀವಿ, ಮಾಡಿಬಿಡ್ತೀವಿ ಅಂತ. ಹೌ ಟು ಫೈಂಡ್ ಔಟ್ ಕ್ರಾಸ್ ಪ್ರಾಡಕ್ಟ್? ಫಸ್ಟ್ ರೈಟ್ ಐ ಜೆ ಕೆ ಎ ಏನಿದೆ 1 - 1 - 1, ಸೊ ಬಿ ಏನಿದೆ -1 - 1 - 1, ಸಿ ದಿಸ್ ಈಸ್ ಯೋರ್ ಎ, ದಿಸ್ ಈಸ್ ಯೋರ್ ಬಿ, ಆಯಿತಾ? ಸೊ ಈಗ ಎಕ್ಸ್ಪ್ಯಾಂಡ್ ಮಾಡಿ, ಪ್ಲಸ್ ಮೈನಸ್ ಪ್ಲಸ್ ಹಾಕ್ಬಿಟ್ಟು ಎಷ್ಟು ಬರುತ್ತೆ ನೋಡ್ಕೊಳ್ಳಿ. ಡೈರೆಕ್ಟಾಗಿ ಮಾಡಿ ಐ ಟೈಮ್ಸ್, ಸೊ ಇಲ್ ಗೆಟ್ -1 - 1, ಇಲ್ ಗೆಟ್ -2, ಆಯಿತಾ? ಮೈನಸ್ ಜೆ ಟೈಮ್ಸ್, ಆ್ಯಂಡ್ ಡೋಂಟ್ ಆಸ್ಕ್ ಮೀ ಹೌ ಟು ಡೂ ಆಲ್ ದೀಸ್ ಥಿಂಗ್ಸ್, ಆಯಿತಾ? ಸೊ ಮೈನಸ್ ಜೆ ಟೈಮ್ಸ್ ಕ್ಯಾನ್ಸಲ್ ಆದರೆ 1 - -1 = +1, ಸೊ 2, ಪ್ಲಸ್ ಕೆ ಟೈಮ್ಸ್ 1 - 1 = 0. ಸೊ ಒಂದಂತೂ ಗೊತ್ತಾಯಿತು ನಿಮಗೆ, ಎ ಕ್ರಾಸ್ ಬಿನಲ್ಲಿ ಏನು ಬರುತ್ತೆ, -2i - -2j. ಇಫ್ ಯು ಕ್ಯಾನ್ ಟೇಕ್ ಔಟ್ -2 ಕಾಮನ್, ಯುಲ್ ಗೆಟ್ i + j. ಸೊ ಯಾವ ಆಪ್ಷನಲ್ಲಿ i + j ಇದೆಯೋ ಅದೇ ನಿಮ್ಮ ಆನ್ಸರ್ ವಿತೌಟ್ ಸಾಲ್ವಿಂಗ್ ಫರ್ದರ್. ಕೆ ಅಂತೂ ಬರಲ್ಲ, ಬಿಕಾಸ್ ಕೆ 0 ಆಯ್ತಾ? ರೈಟ್, ಕೆ 0 ಆದಮೇಲೆ ಯು ಕ್ಯಾನ್ ಸ್ಟ್ರೈಟ್ ಅವೇ ಡಿಲೀಟ್ ಆಪ್ಷನ್ ಬಿ, ಡಿಲೀಟ್ ಮಾಡ್ಕೊಳ್ಳಿ, ಆಪ್ಷನ್ ಸಿ ಡಿಲೀಟ್ ಮಾಡ್ಕೊಳ್ಳಿ, ಆ್ಯಂಡ್ ಯು ಆರ್ ಲೆಫ್ಟ್ ವಿತ್, ಯು ಆರ್ ಲೆಫ್ಟ್ ವಿತ್ 2 ಆಪ್ಷನ್ಸ್, ದಟ್ ಈಸ್ ಆಪ್ಷನ್ ಎ ಆ್ಯಂಡ್ ಆಪ್ಷನ್ ಡಿ. ಇಲ್ಲಿ ನೀವು ಆನ್ಸರ್ನ ಇಡ್ಬೋದು. ಇಲ್ಲ ನಿಮಗೆ ಡೌಟ್ ಇತ್ತು ಅಂದ್ಕೊಳ್ಳಿ, ಗೋ ಫಾರ್ ವಾಟ್, ಮ್ಯಾಗ್ನಿಟ್ಯೂಡ್ ಆಫ್ ಎ ಕ್ರಾಸ್ ಬಿ ಮಾಡ್ಕೊಳ್ಳಿ. ಸೊ ಮ್ಯಾಗ್ನಿಟ್ಯೂಡ್ ಆಫ್ ಎ ಕ್ರಾಸ್ ಬಿ ಏನು ಬರುತ್ತೆ, ಅಂಡರ್ ರೂಟ್ 2² + 2² ಯುಲ್ ಗೆಟ್ √8. √8 ಕ್ಯಾನ್ ಬಿ ರಿಟರ್ನ್ ಆಸ್ 2√2, ಕರೆಕ್ಟಾ? ಸೊ ಅವಾಗ ಫೈನಲ್ ಆನ್ಸರ್ ಏನು ಬರುತ್ತೆ ಈಗ ನಿಮಗೆ, ಅಕಾರ್ಡಿಂಗ್ ಟು ದ ಫಾರ್ಮುಲಾ, ಎ ಕ್ರಾಸ್ ಬಿ ಅಂದರೆ ಏನು ಬಂತು, -2 × i + j / 2√2. ಸೊ ಕ್ಯಾನ್ಸಲ್ ಆದರೆ ಯುಲ್ ಗೆಟ್ -i + j / √2. ಸೊ ಐ ಹೋಪ್ ಆಪ್ಷನ್ ಡಿ, ಇಲ್ಲಿ ಮೈನಸ್ ಬರಬೇಕು ಅಷ್ಟೇ. ಸೊ ಅಗೇನ್ ಟೈಪಿಂಗ್ ಎರರ್ ಇರುತ್ತೆ, ದಟ್ ಈಸ್ ಯುವರ್ ಆನ್ಸರ್. ಎನಿವೇಸ್ ನೀವು ಇಷ್ಟು ಮಾಡಿದ್ಮೇಲೆ ಆಯಿತಾ, 50-50 ಆಪ್ಷನ್ಗೆ ಹೋಗ್ತೀರಾ. 50-50 ಆಪ್ಷನ್ ದೇವ್ರು ನಿಮ್ಮ ಕಡೆಗಿದ್ರೆ ಅವತ್ತು ಎಲ್ಲ ಕರೆಕ್ಟಾಗಿ ಮಾರ್ಕ್ ಮಾಡ್ತೀರಾ. ಅಂತೂ 4 ಆಪ್ಷನಲ್ಲಿ 2 ಆಪ್ಷನ್ಸ್ನ ಎಲಿಮಿನೇಟ್ ಮಾಡೋ ಅಷ್ಟು ಲೆವೆಲ್ಗಾದರೂ ನೀವು ಪ್ರಿಪೇರ್ ಆಗಬೇಕು. ದಟ್ಸ್ ಅ ಸ್ಮಾರ್ಟ್ನೆಸ್. ಕೆನ ಡಿಲೀಟ್ ಮಾಡಿ ಮಿಕ್ಕಿದ ಎರಡರಲ್ಲಿ ಜೈ ಅನ್ಸ್ಬಿಡಿ, ಸರಿನಾ? ಒನ್ ಥಿಂಗ್. ಆಮೇಲೆ ಸೆಕೆಂಡ್ ಥಿಂಗ್ ಏನು ಅಂತಂದರೆ, ಇದು ಒಂದು ಫಾರ್ಮುಲಾ ನೆನ್ಪಿಟ್ಕೊಳ್ಳಿ. ಆ ಯೂನಿಟ್ ವೆಕ್ಟರ್ ಪರ್ಪೆಂಡಿಕ್ಯುಲರ್ ಟು ದ ಪ್ಲೇನ್, ಇದು 3D ಫಾರ್ಮುಲಾ, 3D ಜಾಮೆಟ್ರಿ, ಸರಿನಾ? ಪರ್ಪೆಂಡಿಕ್ಯುಲರ್ ಟು ದ ಪ್ಲೇನ್ ಕಂಟೈನಿಂಗ್ ದಿ 2 ವೆಕ್ಟರ್ಸ್, ಇದು ಫಾರ್ಮುಲಾ ಬರೆದಿಟ್ಕೊಳ್ಳಿ. ದಿಸ್ ಬಿಕಮ್ಸ್ ಐ ಡೋಂಟ್ ನೋ ದ ಕೌಂಟ್, ಯು ರೈಟ್ ಇಟ್ ಇನ್ ಸಮ್ವೇರ್ ಆ್ಯಂಡ್ ಯು ಮೇಕ್ ದ ಕೌಂಟ್. ಸೊ ನೆಕ್ಸ್ಟ್, ಬಿ ಆ್ಯಂಡ್ ಸಿ ಆರ್ ಮ್ಯೂಚುವಲಿ ಪರ್ಪೆಂಡಿಕ್ಯುಲರ್ ಯೂನಿಟ್ ವೆಕ್ಟರ್ಸ್, ದಿಸ್ ಈಸ್ ಇಂಪಾರ್ಟೆಂಟ್. ದಿಸ್ ಆರ್ 3 mutually perpendicular unit vectors. Then what is the value of this? It's very simple. ಏನು ಕೊಟ್ಟಿದ್ದಾರೆ, 3 ವೆಕ್ಟರ್ಸು ಮ್ಯೂಚುವಲಿ ಪರ್ಪೆಂಡಿಕ್ಯುಲರಾ? ಮ್ಯೂಚುವಲಿ ಪರ್ಪೆಂಡಿಕ್ಯುಲರ್ ಅಂದರೆ ಎ ಡಾಟ್ ಬಿ ವಿಲ್ ಬಿ ಈಕ್ವಲ್ ಟು 0, ಅಥವಾ ಐ ಕ್ಯಾನ್ ಸಿ ಬಿ ಡಾಟ್ ಸಿ ವಿಲ್ ಬಿ ಈಕ್ವಲ್ ಟು ಸಿ ಡಾಟ್ ಎ ವಿಲ್ ಬಿ ಈಕ್ವಲ್ ಟು 0. ಯಾಕೆ ಮ್ಯೂಚುವಲಿ ಪರ್ಪೆಂಡಿಕ್ಯುಲರ್? ಐ ಜಸ್ಟ್ ಟೋಲ್ಡ್ ಯು, ವೆನ್ 2 ವೆಕ್ಟರ್ಸ್ ಆರ್ ಪರ್ಪೆಂಡಿಕ್ಯುಲರ್ ದೆನ್ ದೇರ್ ಡಾಟ್ ಪ್ರಾಡಕ್ಟ್ ಇಸ್ ವಾಟ್? 0. ಇನ್ ದ ಸೇಮ್ ಮ್ಯಾನರ್ ಎ ಡಾಟ್ ಬಿ ಈಸ್ ಈಕ್ವಲ್ ಟು ಬಿ ಡಾಟ್ ಸಿ ಈಸ್ ಈಕ್ವಲ್ ಟು ಸಿ ಡಾಟ್ ಎ ಈಸ್ ಈಕ್ವಲ್ ಟು ವಾಟ್ ನೌ? 0, ನೋ ಡೌಟ್ ಅಬೌಟ್ ಇಟ್. ಸೊ ಇಲ್ಲಿ 3 ವೆಕ್ಟರ್ಸ್ ಮ್ಯೂಚುವಲಿ ಪರ್ಪೆಂಡಿಕ್ಯುಲರ್ ಆಗಿದ್ದರೆ ವಾಟ್ ಈಸ್ ದಿ ಮ್ಯಾಗ್ನಿಟ್ಯೂಡ್ ಆಫ್ ಎ ಪ್ಲಸ್ ಬಿ ಪ್ಲಸ್ ಸಿ? ಡನ್. ಸೊ ಒನ್ ಥಿಂಗ್, ಇದನ್ನು ಸಾಲ್ವ್ ಮಾಡೋಕ್ಕೆ ತುಂಬ ರೀತಿ ಇದೆ, ದೇರ್ ಆರ್ ಸೋ ಮೆನಿ ವೇಸ್. ಇನ್ ದಟ್ ಐಲ್ ಟೆಲ್ ಯು ಒನ್ ವೇ. ಸಿ, ವಿ ನೋ ವಾಟ್ ಈಸ್ ಮ್ಯಾಗ್ನಿಟ್ಯೂಡ್ ಆಫ್ ಎ ಹೋಲ್ ಸ್ಕ್ವೇರ್, ಮ್ಯಾಗ್ನಿಟ್ಯೂಡ್ ಆಫ್ ಎ ಡಾಟ್ ಮ್ಯಾಗ್ನಿಟ್ಯೂಡ್ ಆಫ್ ಎ, ಆರ್ ಯು ಕ್ಯಾನ್ ಸಿಂಪ್ಲಿ ರೈಟ್ ಎ ಡಾಟ್ ಎ. ರೈಟ್, ನಾವು ವಿ ನೀಡ್ ಟು ಫೈಂಡ್ ಔಟ್ ದ ವ್ಯಾಲ್ಯೂ ಆಫ್ ದಿಸ್ ಪರ್ಟಿಕ್ಯುಲರ್, ಯಾವುದ್ರದ್ದು, ಇದರದ್ದು ವ್ಯಾಲ್ಯೂ ಫೈಂಡ್ ಔಟ್ ಮಾಡಬೇಕಲ್ವಾ. ಸೊ ಇವಾಗ ಏನು ಮಾಡ್ತೀರಾ ನೋಡಿ, ಫಸ್ಟ್ ಏನು ಮಾಡೋಣ, ಓಕೆ, ಎ ಪ್ಲಸ್ ಬಿ ಪ್ಲಸ್ ಸಿ ದ ಹೋಲ್ ಸ್ಕ್ವೇರ್ ಅಂದ್ಕೊಳ್ಳಿ. ಇದನ್ನ ಹೆಂಗೆ ಬರಿಬೋದು ಇವಾಗ ನೀವು, ಎ ಪ್ಲಸ್ ಬಿ ಪ್ಲಸ್ ಸಿ
dot a plus b plus c. Aita. See, there are so many methods. I'm not denying it. Aita. Then, so ivaga enagutte amele exam alli don't be so foolish in writing all this idinella barita kutkobadi cap bar ella bari badi sarina it's only for your understanding I'm writing amele idinella marita kutkonda time waste agutte so multiply maadi ivaga you'll get a dot a plus a dot b I'm not going to write okay nimgoskara baritini a dot b plus a dot c plus adhe tara b dot a plus b dot b plus b dot c plus c dot a plus c dot b plus c dot c actually new exam alli idella bari bedi ist baradra you know a dot b is 0 so skip it 0 tane illi baradidivala a dot b is 0 a dot c is 0 b dot a is 0 b dot c is 0 c dot a is 0 c dot b is also 0 only thing you are left with what now magnitude of a square because a dot a is a square plus b square plus c square what is magnitude of a indirect clue kottidar nodi they are unit vectors andre their magnitude is 1 so 1 square plus 1 square plus 1 square you'll get 3 but illi square idiyalva so a plus b plus c is equal to plus or minus root 3 you might ask why root 3 because illi nodi illi square ide square na akade kalisidre root 3 agutte nimige illi plus or minus 3 kottilla andre the best option is option b out of this skip see it is just a 10 seconds question 10 seconds question not more than that don't waste all your time writing all these inella baradu time waste maadbedi because you already know that a dot b b dot c c dot a is 0 why you want to write that it's a waste of time so direct agi okay a dot a bitra b dot b bitra c dot c iste barodu since there are unit vectors 1 plus 1 plus 1 so square ikade kalisare root 3 this is one method of solving few people will also solve by using a plus b plus c the whole square formula idu gotha a square plus b square plus c square plus 2 times ab bc ca ango madabodu no offense no offense whichever you feel easy you can go according to that next so illige 2005 erdu 2 years the papers na complete madidvi so 2 years allo kuda 2004 and 5 the questions are very simple and most of the questions are basically based on cross product athwa dot product all you need to know is what to remember the formulas so you need to remember the formulas in order to score marks then next let's get into 2006 so 2006 il questions enadru tough aagi kelidara athwa easy aagi kelidara anta now so let's look into 2006 if p is equal to I plus j q is equal to this r is equal to this so p kottidare q kottidare r kottidare then sir root 3 enga ait sir adu illi square idiyala puta na no okay fine one step extra tagon thosla see illi nimge enide a plus b plus c the whole square is equal to 3 ide square akade hodre illi ಅಲ್ಲಿಂದನೆ ಅಲ್ವಾ ಸೊಲ್ಯೂಷನ್ ಸ್ಟಾರ್ಟ್ ಮಾಡಿದ್ ನಾವು ಸೊ ಇವಾಗ ಏನ್ ಕೇಳ್ತಿದ್ದಾರೆ ದೆನ್ ಯುನಿಟ್ ವೆಕ್ಟರ್ ಇನ್ ದ ಡೈರೆಕ್ಷನ್ ಆಫ್ ಸೊ ಐ ಥಿಂಕ್ ದಿಸ್ ಇಸ್ ದ ವೆರಿ ಫಸ್ಟ್ ಕಾನ್ಸೆಪ್ಟ್ ವಿ ಡಿಸ್ಕಸ್ಡ್ ಇನ್ ಅವರ್ ರೆಗ್ಯುಲರ್ ಕ್ಲಾಸ್ ಅ ಯುನಿಟ್ ವೆಕ್ಟರ್ ಇನ್ ದ ಗಿವನ್ ಡೈರೆಕ್ಷನ್ ಸೊ ಯುನಿಟ್ ವೆಕ್ಟರ್ ಇನ್ ದ ಗಿವನ್ ಡೈರೆಕ್ಷನ್ ಈಸ್ ನಥಿಂಗ್ ಬಟ್ ಎ ಕ್ಯಾಪ್ ಇಸ್ ಈಕ್ವಲ್ ಟು ಎ ವೆಕ್ಟರ್ divided by magnitude of a a unit vector perpendicular to the plane containing two vectors is this formula a unit vector in the given direction is this formula sarina avaru en kelthidare illi idu that is nan en tagothini let vector a is equal to
3p plus q minus 2r, which is equal to, what is 3p here? 3i plus 3j plus q is 4k minus j minus 2 times r. So minus 2i minus 2k. Now anything which cancel out, you can cancel. If not, just add it. 3i minus 2i is just i. 3j minus j is plus 2j plus 2k. This is vector A. Aita? Next. Vector A sikto. Iga vector A bantala. ಮ್ಯಾಗ್ನಿಟ್ಯೂಡ್ ಫೈಂಡ್ ಔಟ್ ಮಾಡಿ ಅಥವಾ ಆನ್ಸರ್ ಹಂಗೆ ಸಿಗುತ್ತೆ ನೋಡಿ ನಿಮಗೆ, ಐ ಪ್ಲಸ್ ಟೂ ಜೆ ಪ್ಲಸ್ ಟೂ ಕೆ ಎಲ್ಲಿದೆಯೋ ಅದೇ ನಿಮ್ಮ ಆನ್ಸರ್. ಬಟ್ ಇಲ್ಲ ಪ್ರಾಬ್ಲಮ್ ಏನು, ಎರಡು ಆಪ್ಷನ್ಸಲ್ಲಿದೆ. ಸೊ ಯು ಕ್ಯಾನ್ ಎಲಿಮಿನೇಟ್ ಆಪ್ಷನ್ ಎ ಆ್ಯಂಡ್ ಆಪ್ಷನ್ ಬಿ ಬಿಕಾಸ್ ಅಲ್ಲಿ ಮೈನಸ್ ಇದೆ. ಬಟ್ ಆಪ್ಷನ್ ಸಿ ಆ್ಯಂಡ್ ಆಪ್ಷನ್ ಡಿ. ಸೊ ಯು ಹ್ಯಾವ್ ಟು ಫೈಂಡ್ ಔಟ್ ಮ್ಯಾಗ್ನಿಟ್ಯೂಡ್ ಆಫ್ ಎ. ವಾಟ್ ಈಸ್ ಮ್ಯಾಗ್ನಿಟ್ಯೂಡ್ ಆಫ್ ಎ? 1 ಪ್ಲಸ್ 2 ಸ್ಕ್ವೇರ್ ಪ್ಲಸ್ 2 ಸ್ಕ್ವೇರ್. ಸೊ ವಿಲ್ ಗೆಟ್ ರೂಟ್ 9. ರೂಟ್ 9 ಅಂದರೆ ಎಷ್ಟು? 3. Therefore, a unit vector in the given direction is given by, new exam ali formulas alla vari bedi, sarina? So, I plus 2j plus 2k by 3. This you can write it as 1 by 3 as same thing. So, the answer is option C. Done. And moreover, new option D na inge eliminate maadabodu andre, magnitude of A should be equal to 1 irbeku, but alli mind alle calculate maadkon maadabodu. So you need not to put it, athwa you don't even need to touch your pen. Aika, without touching your pen itself, you can go for option C. And of course, OMR sheet alli mark maadbeku andre pen touch maadbeku. Aita, next, see, successfully we have solved 7 questions. And all they are easy. The only thing is that you need to know the formula. So formulas na neat a practice maadkoli, so that you can get 6 marks. At least 8 questions kelidre nimge baro exam alli 6 questions antu maada capability nammal barbeku. Next, if A and B are two vectors such that, okay, mod A is equal to 3 root 3 and mod B is equal to 4 and mod A plus B is equal to root 7, then final again we need to find out what angle between them. So what is the angle between two vectors is given by cos theta is equal to A dot B divided by mod A mod B. Alva, sin theta ಇದೆ, ಸೈನ್ ಥೀಟಾ ಕೂಡ ಮಾಡ್ಬೋದು. ಎ ಕ್ರಾಸ್ ಬಿ ಡಿವೈಡೆಡ್ ಬೈ ಮಾಡ್ ಆಫ್ ಎ ಕ್ರಾಸ್ ಬಿ ಡನ್. ಸೊ ಫಾರ್ ದ ಟೈಮಿಂಗ್ ವಿಲ್ ಜಸ್ಟ್ ಫಿಕ್ಸ್ ರೆಸ್ಟೆಡ್ ಆರ್ ಸೆಟ್ ಟು ಕಾಸ್ ಥೀಟಾ. ವಾಟ್ ಇಸ್ ಆಂಗಲ್ ಬಿಟ್ವೀನ್ ಟು ವೆಕ್ಟರ್ಸ್? ಕಾಸ್ ಥೀಟಾ ಇಸ್ ಈಕ್ವಲ್ ಟು ಎ ಡಾಟ್ ಬಿ ಡಿವೈಡೆಡ್ ಬೈ ವಾಟ್? ಮಾಡ್ ಎ ಮಾಡ್ ಬಿ ಡನ್. ಸೊ ಇವಾಗಿಂದ ಹೆಂಗೆ ಮಾಡ್ತೀರಾ? ನಮಗೆ ಎ ಪ್ಲಸ್ ಬಿ ಕೊಟ್ಟಿದ್ದಾರೆ, ಬಟ್ ನಮ್ಮ ಹತ್ರ ಏನಿಲ್ಲ, ಎ ಡಾಟ್ ಬಿ ಇಲ್ಲ. ಸೊ ಅದಕ್ಕೆ ಇಂಡೈರೆಕ್ಟಾಗಿ ಒಂದು ಕ್ಲೂ ಅಷ್ಟೇ ಬರ್ಕೊಳ್ಳಿ. ಇವಾಗ ವಿ ನೋ ದ್ಯಾಟ್, we know that mod A plus mod B the whole square is equal to mod A square plus mod B square plus 2 times A dot B plus 2 times A dot B, right? So ishtantu gottu nimige. Illeshtu barithira iga? ರೂಟ್ 7 ದ ಹೋಲ್ ಸ್ಕ್ವೇರ್ ಈಸ್ ಈಕ್ವಲ್ ಟು ಮಾಡಿ ಎಷ್ಟು ಕೊಟ್ಟಿದ್ದಾರೆ? 3 ರೂಟ್ 3 ದ ಹೋಲ್ ಸ್ಕ್ವೇರ್ ಪ್ಲಸ್ ಬಿ ಎಷ್ಟು ಕೊಟ್ಟಿದ್ದಾರೆ? 4 ಸ್ಕ್ವೇರ್ ಇಸ್ ಈಕ್ವಲ್ ಟು 2 ಸಾರಿ ಪ್ಲಸ್ 2 ಟೈಮ್ಸ್ ಎ ಡಾಟ್ ಬಿ. ಇದನ್ನೆಲ್ಲ ಈ ಕಡೆ ಕಳಿಸ್ಕೊಳ್ಳಿ. 7 7 ಜಾ ಸಾರಿ ಸ್ಕ್ವೇರ್ ರೂಟ್ ಗೆಟ್ ಕ್ಯಾನ್ಸಲ್ ಆದರೆ ವಿಲ್ ಗೆಟ್ 7 ಮೈನಸ್ 3 3 ಇಸ್ ಆ 9, ಸ್ಕ್ವೇರ್ ರೂಟ್ ಗೆಟ್ ಕ್ಯಾನ್ಸಲ್ ಆದರೆ ದಟ್ ಈಸ್ 27 ಮೈನಸ್ 4 4 ಇಸ್ ಆ 16 ಈಸ್ ಈಕ್ವಲ್ ಟು 2. ಎ ಅಂದರೆ ಎಷ್ಟಿದೆ? 3 ರೂಟ್ 3. ಬಿ ಅಂದರೆ ಎಷ್ಟಿದೆ? 4. ಸೊ ಯುಲ್ ಗೆಟ್ ಮೈನಸ್ 36 ಬರುತ್ತಾ?
ಸಿಂಪ್ಲಿಫೈ ಮಾಡಿದ್ರೆ ಯಾ ಸೊ ಮೈನಸ್ 36 ಇಸ್ ಈಕ್ವಲ್ ಟು 2 ಟೈಮ್ಸ್ 3 ರೂಟ್ 3 ಇಂಟು 4 ಸೊ ಕ್ಯಾನ್ಸಲ್ ಮಾಡ್ಕೊಳ್ಳಿ 2 ಒನ್ಸ 2 18ಸ 3 ಒನ್ಸ 3 6ಸ ಸೊ ಯು ವಿಲ್ ಗೆಟ್ ಹಿಯರ್ ನಾನು ಏನು ಮಾಡ್ತಾ ಇದ್ದೀನಿ ವಿ ನೀಡ್ ಎ ಡಾಟ್ ಬಿ ಅಲ್ವಾ ಒಂದು ನಿಮಿಷ ಸಿ ಇಲ್ಲಿ 2 ಎ ಡಾಟ್ ಬಿ ಕಾಸ್ ಥೀಟಾ ಅಂತ ಬರ್ಕೋಬೋದು ಇದು ಫಾರ್ಮುಲಾನ ಎಕ್ಸ್ಟೆಂಡ್ ಮಾಡಿಕೊಂಡು ಸೊ ವಿ ಕ್ಯಾನ್ ರೈಟ್ ಇಟ್ ಆಸ್ ಕಾಸ್ ಥೀಟಾ ಸೊ ಇಲ್ಲಿ ಕಾಸ್ ಥೀಟಾ ಕಂಟಿನ್ಯೂ ಆಗ್ತಾ ಬರುತ್ತೆ ಸೊ ವಿಚ್ ಇಂಪ್ಲೈಸ್ ನೌ ವಾಟ್ ಈಸ್ ಕಾಸ್ ಥೀಟಾ ಇಸ್ ಈಕ್ವಲ್ ಟು ಮೈನಸ್ ಇಲ್ಲಿ ರಿಮೈನಿಂಗ್ ಇರೋದು 6 ಡಿವೈಡೆಡ್ ಬೈ ಇಲ್ಲಿ ರಿಮೈನಿಂಗ್ ಏನಿದೆ 2 1 2 18 ಹೋಯ್ತು 3 1 3 6 ಹೋಯ್ತು 4 ರೂಟ್ 3 ಕ್ಯಾನ್ ಟೇಕ್ ದಿಸ್ ಆಸ್ ಮೈನಸ್ 3 ಬೈ 2 ರೂಟ್ 3 ಮೀನ್ಸ್ 3 1 3 2 ಸಾರಿ 2 1 2 3 ಸಾರಿ 2 3 2 ಸೊ ವಿಲ್ ಗೆಟ್ ಮೈನಸ್ ಇದನ್ನು ಬೇಕಾದರೆ ಮಲ್ಟಿಪ್ಲೈ ವಿತ್ ರೂಟ್ 3 ರೂಟ್ 3 ಇಂದ ಮಾಡಿಕೊಂಡ್ರೆ ಸೊ ಯು ವಿಲ್ ಗೆಟ್ ಮೈನಸ್ 3 ರೂಟ್ 3 ಡಿವೈಡೆಡ್ ಬೈ 6 ಸೊ 2 1 ಸಾರಿ 3 1 3 2 ವಿಲ್ ಗೆಟ್ ರೂಟ್ 3 ಬೈ 2 ಕಾಸ್ ಥೀಟಾ ಇಸ್ ಈಕ್ವಲ್ ಟು ಮೈನಸ್ ರೂಟ್ 3 ಬೈ 2 ಬಟ್ ನಮಗೆ ಇಲ್ಲಿ ರೂಟ್ 3 ಬೈ 2 ಅಂತ ಆಪ್ಷನ್ ಯಾವುದೂ ಇಲ್ಲ ಆಯಿತಾ ಸೊ ಇದನ್ನು ಫರ್ದರ್ ಹೆಂಗೆ ಸಿಂಪ್ಲಿಫೈ ಮಾಡ್ತೀವಿ ಅಂದರೆ ಸಿ ಥೀಟಾ ಇಸ್ ಈಕ್ವಲ್ ಟು ನಾವು ಕಾಸ್ ಇನ್ವರ್ಸ್ ಆಫ್ ಮೈನಸ್ ರೂಟ್ 3 ಬೈ 2 ರಿಮೆಂಬರ್ ಇನ್ವರ್ಸ್ ಟ್ರಿಗ್ನೋಮೆಟ್ರಿಕ್ ಮೈನಸ್ ಬಂದರೆ ಯು ವಿಲ್ ರೈಟ್ ಮೈನಸ್ ಪೈ ಮೈನಸ್ ವಾಟ್ ಈಸ್ ರೂಟ್ 3 ಬೈ 2 ಪೈ ಬೈ 6 ಅಥವಾ ಹಿಂಗೆ ತೊಗೊಂಬಿಡೋಣ 180 ಡಿಗ್ರಿ ಮೈನಸ್ 30 ಡಿಗ್ರಿ ಸೊ ವಿಲ್ ಗೆಟ್ ಥೀಟಾ ಇಸ್ ಈಕ್ವಲ್ ಟು 150 ಡಿಗ್ರಿ ಸೊ ಇದು ಒನ್ ಥಿಂಗ್ ನೆನ್ಪಿಟ್ಕೋಬೇಕು ಕಾಸ್ ಇನ್ವರ್ಸ್ ಆಫ್ ಮೈನಸ್ ಥೀಟಾ ಇಸ್ ಪೈ ಮೈನಸ್ ಥೀಟಾ ಸೊ ಇಟ್ಸ್ ಕ್ವೈಟ್ ಲೆಂತಿ ಕ್ವೆಶನ್ ಬಟ್ ಈಸಿ ಕ್ವೆಶನ್ ಬಿಫೋರ್ ವಿ ಕುಡ್ ಸ್ಟಾರ್ಟ್ ಟುಡೇಸ್ ಕ್ಲಾಸ್ ಜಸ್ಟ್ ಒನ್ಸ್ ಏನು ಮಾಡೋಣ ನಿನ್ನೆ ನಾವು ಡಿಸ್ಕಸ್ ಮಾಡಿದ್ವಲ್ಲ ಯಾವ್ಯಾವ ಫಾರ್ಮುಲಾಸ್ನ ನಾವು ಯೂಸ್ ಮಾಡಿದ್ವಿ ಅದೆಲ್ಲ ಒಂದು ಲಿಸ್ಟ್ ಮಾಡಿಟ್ಟಿದ್ದೀನಿ ಈ ಫಾರ್ಮುಲಾಸ್ನ ಇಫ್ ಪಾಸಿಬಲ್ ಸ್ಕ್ರೀನ್ ಶಾಟ್ ತೊಗೊಳ್ಳಿ ಒಂದು ಕಡೆ ಬರ್ಕೊಳ್ಳಿ ಮೀನ್ ದೀಸ್ ಫಾರ್ಮುಲಾಸ್ ಓನ್ಲಿ ಬೇಸ್ಡ್ ಆನ್ ವಾಟ್ ಎವರ್ ವಿ ಡಿಸ್ಕಸ್ಡ್ ಯೆಸ್ಟರ್ಡೇ ಆಯಿತಾ ಸೊ ಇದೇ ಥರ ನಾವು ಪ್ರತಿದಿನ ಏನೇನು ಡಿಸ್ಕಸ್ ಮಾಡ್ತೀವಿ ಆ ಎಲ್ಲ ಫಾರ್ಮುಲಾಸ್ನು ನಾನು ಸಪ್ರೇಟಾಗಿ ಈ ಥರ ಲಿಸ್ಟ್ ಮಾಡ್ಕೊಂಡು ಹೋಗ್ತೀನಿ ಸೊ ನಿಮಗೂ ಇದನ್ನೇ ಹೇಳಿದೆ ಇನ್ ಕೇಸ್ ನೀವು ಮಾಡಿಲ್ಲ ಅಂತಂದರೆ ಇಲ್ಲಿ ಸ್ಕ್ರೀನ್ ಶಾಟ್ ತೊಗೊಳ್ಳಿ ಒಂದು ಕಡೆ ಬರೆದಿಟ್ಕೊಳ್ಳಿ ಸೊ ದೀ 7 ಫಾರ್ಮುಲಾಸ್ ವಿ ಹ್ಯಾವ್ ಯೂಸ್ಡ್ ಎಸ್ಟರ್ಡೇ ಸರಿನಾ ಸೊ ದೆನ್ ಟೇಕ್ ಎ ಸ್ಕ್ರೀನ್ ಶಾಟ್ ಆಫ್ ದಿಸ್ ನೆಕ್ಸ್ಟ್ ಓಕೆ ಈಗ ನೋಡಿ ನಿನ್ನೆ 2006 ಕ್ವೆಶನ್ ಸಾಲ್ವ್ ಮಾಡಿದ್ದೆ 5 ಮಾಡಿದ್ದೆ 4 ಮಾಡಿದ್ದೆ ಓಕೆ ನಾವು ವಿಲ್ ಸಿ 7 8 9 ಲೆಟ್ ಸಿ ಹಿಯರ್ ಇಫ್ ಎ ಈಸ್ ಅ ವೆಕ್ಟರ್ ಪರ್ಪೆಂಡಿಕ್ಯುಲರ್ ಟು ಬೋತ್ ಬಿ ಆ್ಯಂಡ್ ಸಿ ಸೊ ದೇರ್ ಈಸ್ ಅ ವೆಕ್ಟರ್ ವೆಕ್ಟರ್ ಎ ದಿಸ್ ವೆಕ್ಟರ್ ಎ ಈಸ್ ಪರ್ಪೆಂಡಿಕ್ಯುಲರ್ ಟು ಬೋತ್ ಬಿ ಆ್ಯಂಡ್ ದಿಸ್ ವೆಕ್ಟರ್ ಎ ಈಸ್ ಆಲ್ಸೋ ಪರ್ಪೆಂಡಿಕ್ಯುಲರ್ ಟು ಸಿ ಇದನ್ನು ನಾನು ಹಿಂಗೆ ಬರ್ಕೋಬೋದಾ ಇವಾಗ ಎ ಡಾಟ್ ಬಿ ಈಸ್ ಈಕ್ವಲ್ ಟು ಝೀರೋ ಅದೇ ಥರ ಎ ಡಾಟ್ ಸಿ ಈಸ್ ಈಕ್ವಲ್ ಟು ಝೀರೋ ವೈ ಬಿಕಾಸ್ ವಿ ನೋ ದಟ್ ವೆನ್ ಟು ವೆಕ್ಟರ್ಸ್ ಆರ್ ಪರ್ಪೆಂಡಿಕ್ಯುಲರ್ ದೇರ್ ಡಾಟ್ ಪ್ರಾಡಕ್ಟ್ ಇಸ್ ಝೀರೋ ಇಷ್ಟಂತೂ ಬರೀಬೋದು ಕರೆಕ್ಟ್ ಅಲ್ವಾ ಡನ್ ಇದು ನಿನ್ನೆ ಡಿಸ್ಕಸ್ ಮಾಡಿದ್ದು ಕಾನ್ಸೆಪ್ಟು ಇವಾಗ ಏನು ಹೇಳ್ತಿದ್ದಾರೆ ಇಫ್ ಎ ವೆಕ್ಟರ್ ಎ ಈಸ್ ಪರ್ಪೆಂಡಿಕ್ಯುಲರ್ ಟು ಬೋತ್ ಬಿ ಆ್ಯಂಡ್ ಸಿ ದೆನ್ ವಿಚ್ ಆಫ್ ದಿ ಫಾಲೋಯಿಂಗ್ ರಿಸಲ್ಟ್ ಹೋಲ್ಡ್ಸ್ ಗುಡ್ ನೋಡಿ ಇದು ಸಿಂಪಲ್ ಸಿಂಪಲ್ ಒಂದು ಫಾರ್ಮುಲಾ ಅಷ್ಟೇ ಇದು ಇಟ್ಸ್ ಎ ಸಿಂಪಲ್ ಸ್ಟ್ರೈಟ್ ಫಾರ್ವರ್ಡ್ ಫಾರ್ಮುಲಾ ಏನದು ಫಾರ್ಮುಲಾ ಅಂತಂದರೆ ಜಸ್ಟು ನೆನ್ಪಿಟ್ಕೊಂಡಿರಿ
if you have something like this, alpha cross beta cross gamma, ithara ittu ankoli, this we can rewrite as alpha cross beta cross gamma. This can be rewritten as athwa idana innondu tara baribodu. Hege baribodu antandre, this can be written as alpha dot gamma in mikkirodu yariga beta minus alpha dot beta in mikkirodu yaru gamma ee tara baribodu na sarina aita. So in the same manner we can write A cross B cross C as what? A dot C, so alpha andre A, gamma andre C, into B minus A dot B dot C. Ivaga nimge gottu, what is A dot C? 0 minus 0, so 0. ಒರಿಜಿನಲ್ ಡಾಟ್ ಪ್ರಾಡಕ್ಟ್ 0 ಆಗುತ್ತೆ, ಕರೆಕ್ಟ್ ಅಲ್ವಾ? ಸೊ ಇದರಲ್ಲಿ ಯಾವ ಆಪ್ಷನ್ ಬೆಸ್ಟ್ ಆಗುತ್ತೆ? ವಿ ಹ್ಯಾವ್ ಆಪ್ಷನ್ ಬಿ. ಈ ರಿಲೇಷನ್ ಹೋಲ್ಡ್ಸ್ ಗುಡ್ ವೆನ್ ಎ ಇಸ್ ಪರ್ಪೆಂಡಿಕ್ಯುಲರ್ ಟು ಬೋತ್ ಬಿ ಆ್ಯಂಡ್ ಸಿ, ದೆನ್ ಎ ಕ್ರಾಸ್ ಬಿ ಕ್ರಾಸ್ ಸಿ ವಿಲ್ ಬಿ ಈಕ್ವಲ್ ಟು 0. ಸೊ ರಿಮೆಂಬರ್ ದಿಸ್, ದಿಸ್ ಕ್ಯಾನ್ ಬಿ ಒನ್ ಫಾರ್ಮುಲಾ, ತುಂಬ ಕಡೆ ಯೂಸ್ ಆಗುತ್ತೆ ನಿಮಗೆ, ಎಸ್ಪೆಷಲಿ ಫಾರ್ ಕಾಂಪಿಟೇಟಿವ್ ಎಕ್ಸಾಮ್ಸ್. ಮೀನ್ಸ್ ಕ್ರಾಸ್ ಪ್ರಾಡಕ್ಟ್ ಕ್ಯಾನ್ ಬಿ ಎಕ್ಸ್ಪ್ರೆಸ್ಡ್ ಇನ್ ಟರ್ಮ್ಸ್ ಆಫ್ ಡಾಟ್ ಪ್ರಾಡಕ್ಟ್ ಅಂತ. ಯಾರಿಗೆ ಫಾರ್ಮುಲಾ ಬರುತ್ತೋ ಅವರು ಡೈರೆಕ್ಟಾಗಿ ಏನು ಮಾಡ್ಬೋದು, ಯು ಕ್ಯಾನ್ ಗೋ ಆನ್ ಡೈರೆಕ್ಟ್ಲಿ ಪಿಕ್ ಆಪ್ಷನ್ ಬಿ ವಿತೌಟ್ ಸಾಲ್ವಿಂಗ್ ದಿಸ್. ಸೊ ಸಾಲ್ವ್ ಮಾಡ್ದೇ ಮಾಡ್ಬೋದು, ಬಿಕಾಸ್ ವಿ ಗಾಟ್ ಟು ನೋ ಎ ಡಾಟ್ ಬಿ ಈಸ್ 0, ಬಿ ಡಾಟ್ ಸಿ ಈಸ್ ಸಾರಿ ಎ ಡಾಟ್ ಸಿ ಈಸ್ ಆಲ್ಸೋ ವಾಟ್ 0. ಸೊ ಲೆಟ್ಸ್ ಲುಕ್ ಇನ್ ಟು ದಿ ಒನ್ ಮೋರ್ ಕ್ವೆಶನ್. ನೋಡಿ, ಇಲ್ಲಿ ಕ್ವೆಶನ್ ಲೆಂತ್ ಇರ್ಬೋದು, ಬಟ್ ಮೆಥಡ್ ಆಫ್ ಡೂಯಿಂಗ್ ಇಸ್ ವಾಟ್ ಸಿಂಪಲ್, ಆಯಿತಾ? ಸೊ ಈಗ ಏನು ಹೇಳ್ತಿದ್ದಾರೆ, ಇಫ್ ದಿ ಏರಿಯಾ ಆಫ್ ಅ ಪ್ಯಾರಲಲೋಗ್ರಾಮ್ ವಿತ್ ಎ ಆ್ಯಂಡ್ ಬಿ, so with A and B as two adjacent sides is 15 square centimeters in 15 square units, then area of the parallelogram having 2A and A plus B as two adjacent sides in square units. Andre yavdo on parallelogram ide, idella nivu maadbedi exam alli, yavdo on parallelogram ide with the sides eno A B and the area is 15 square units. So 15 square units. Now what they are asking, what will be the area of the parallelogram with the sides is to 3a plus 2b and a plus 3b. ee tara idre idurdu ಏರಿಯಾ ಎಷ್ಟಾಗುತ್ತೆ? ಸಿ, ಫಾರ್ ಆಲ್ ದ್ಯಾಟ್ ವಿ ನೀಡ್ ಟು ನೋ ವಾಟ್ ಇಸ್ ದಿ ಏರಿಯಾ ಆಫ್ ದಿ ಪ್ಯಾರಲಲೋಗ್ರಾಮ್ ಇನ್ ಟರ್ಮ್ಸ್ ಆಫ್ ವೆಕ್ಟರ್. ಸಿ, ವಿ ನೋ ದ್ಯಾಟ್ ಏರಿಯಾ ಆಫ್ ದಿ ಪ್ಯಾರಲಲೋಗ್ರಾಮ್ ಇಸ್ ಮಾಡ್ಯುಲಸ್ ಅಥವಾ ಮಾಡ್ ಆಫ್ ಎ ಕ್ರಾಸ್ ಬಿ ಸ್ಕ್ವೇರ್ ಯೂನಿಟ್ಸ್. ಇಷ್ಟಂತೂ ಎಲ್ಲರಿಗೂ ಗೊತ್ತು, ದಿಸ್ ಇಸ್ ದಿ ಏರಿಯಾ ಆಫ್ ದಿ ಪ್ಯಾರಲಲೋಗ್ರಾಮ್, ದಟ್ ಈಸ್ ಎ ಕ್ರಾಸ್ ಬಿ. ಸೊ ಇಲ್ಲಿ ಎಷ್ಟು ಕೊಟ್ಟಿದ್ದಾರೆ ಅವರು? 15 square units ಕೊಟ್ಟಿದ್ದಾರೆ, ಕರೆಕ್ಟಾ? ಬಿಕಾಸ್ ಏರಿಯಾ ಆಫ್ ಎ ಪ್ಯಾರಲಲೋಗ್ರಾಮ್ ವಿತ್ ಸೈಡ್ಸ್ ಎ ಆ್ಯಂಡ್ ಬಿ ಇಸ್ ವಾಟ್, 15 ಸ್ಕ್ವೇರ್ ಯೂನಿಟ್ಸ್. ವಿ ನೀಡ್ ಟು ಫೈಂಡ್ ಔಟ್ ದಿ ಏರಿಯಾ ಆಫ್ ದಿ ಒನ್ ಮೋರ್ ಪ್ಯಾರಲಲೋಗ್ರಾಮ್ ವಿತ್ ದ ಸೈಡ್ಸ್ ಎಷ್ಟಿದೆ? 3a ಪ್ಲಸ್ 2b ಕ್ರಾಸ್ ಬಿ ಅಂದರೆ ಎಷ್ಟೀಗ? ಎ ಪ್ಲಸ್ 3b, ಕರೆಕ್ಟ್ ಅಲ್ವಾ? ಮೆಜರ್ಮೆಂಟ್ಸ್ ಚೇಂಜ್ ಆಯಿತು. ಎಷ್ಟು ಅಂದರೆ, ಇದು ಸಿಂಪಲ್, ನಮ್ಗೆ ಗೊತ್ತು, ಟರ್ಮ್ ಬೈ ಟರ್ಮ್ ಮಲ್ಟಿಪ್ಲೈ ಮಾಡಿ, 3 ಎ ಕ್ರಾಸ್ ಎ ಪ್ಲಸ್ 3 3s are 9 ಎ ಕ್ರಾಸ್ ಬಿ, ದೆನ್ ಪ್ಲಸ್ 2 ಬಿ ಕ್ರಾಸ್ ಎ ಪ್ಲಸ್ 2 3s are 6 ಬಿ ಕ್ರಾಸ್ ಬಿ. So we know one thing, whenever you come across A cross A, it is 0 because two rows athwa two columns are identical. This much we know, one thing. Second thing, cross product is not commutative. A cross B is
ಮೈನಸ್ ಆಫ್ ಬಿ ಕ್ರಾಸ್ ಎ. ಇವೆರಡೂ ಗೊತ್ತಿದ್ರೆ ಈ ಕ್ವೆಶನ್ಗೆ ಸಾಲ್ವ್ ಮಾಡ್ತೀರಾ. ಆ್ಯಂಡ್ ನಾವು ಮಲ್ಟಿಪ್ಲೈ ಮಾಡ್ತೀವಿ ಗೊತ್ತಾ, ಮಲ್ಟಿಪ್ಲೈ ಮಾಡಬೇಕಾದ್ರೆ ಮೈಂಡಲ್ಲೇ ಮಾಡ್ಕೊಳ್ಳಿ, ಯು ನೀಡ್ ನಾಟ್ ಟು ರೈಟ್ ದಿಸ್, ಬಿಕಾಸ್ ಎ ಕ್ರಾಸ್ ಎ ಜೀರೋ ಆಯಿತು, ಬಿ ಕ್ರಾಸ್ ಬಿ ಜೀರೋ ಆಯಿತು. ಇನ್ನು ಉಳ್ಕೊಂಡಿರೋದು ಯಾರೀಗ, ನೈನ್ ಟೈಮ್ಸ್ ಎ ಕ್ರಾಸ್ ಬಿ ಮೈನಸ್ ಟೂ ಟೈಮ್ಸ್ ಎ ಕ್ರಾಸ್ ಬಿ. ಹೋಪ್ ಯು ಅಂಡರ್ಸ್ಟುಡ್ ವೈ ಇಟ್ ಈಸ್ ಮೈನಸ್, ಬಿಕಾಸ್ ಇಲ್ಲಿ ಬಿ ಕ್ರಾಸ್ ಎ ಇದೆ, ಐ ಆಮ್ ರೈಟಿಂಗ್ ಇಟ್ ಆಸ್ ಎ ಕ್ರಾಸ್ ಬಿ. ಐ ಟೋಲ್ಡ್ ಯು ಎ ಕ್ರಾಸ್ ಬಿ ಈಸ್ ಮೈನಸ್ ಆಫ್ ಬಿ ಕ್ರಾಸ್ ಎ. ಅದೇ ಬಿ ಕ್ರಾಸ್ ಎ ಇತ್ತು ಅಂದರೆ ಮೈನಸ್ ಆಫ್ ಎ ಕ್ರಾಸ್ ಬಿ. ಸೊ ನೈನ್ ಮೈನಸ್ ಟು ಎಷ್ಟು ಬರುತ್ತೆ ಈಗ, ಸೆವೆನ್ ಟೈಮ್ಸ್ ಎ ಕ್ರಾಸ್ ಬಿ. ವಾಟ್ ಈಸ್ ಸೆವೆನ್ ಟೈಮ್ಸ್ ಎ ಕ್ರಾಸ್ ಬಿ? ಸೆವೆನ್ ಇಂಟು ಫಿಫ್ಟೀನ್. ವೈ ಫಿಫ್ಟೀನ್? ಲುಕ್ ಎಟ್ ಹಿಯರ್, ಎ ಕ್ರಾಸ್ ಬಿ ಈಸ್ ಫಿಫ್ಟೀನ್. ಸೊ ದಟ್ ಗಿವ್ಸ್ ಅಸ್ 105 ಸ್ಕ್ವೇರ್ ಯೂನಿಟ್ಸ್, ಕರೆಕ್ಟಾ? ಇಫ್ ಐ ಆಮ್ ನಾಟ್ ರಾಂಗ್. ಸೊ ದ ಆಪ್ಷನ್ ಈಸ್ ಆಪ್ಷನ್ ಸಿ. ನೋಡಿ, ಆ್ಯಕ್ಚುಲಿ ನೀವು ಇನ್ ಕೇಸ್ ಆಫ್ ವೆನ್ ಯು ಆರ್ ಸಾಲ್ವಿಂಗ್ ಎ ಕ್ವೆಶನ್ಸ್ ಇನ್ ದಿ ಬೋರ್ಡ್, ಎಕ್ಸಾಮ್ ಹಾಲಲ್ಲಿ ಕುತ್ಕೊಂಡು ಮಾಡ್ತೀನಿ ಅಂದರೆ ಫಸ್ಟ್ ಇದನ್ನು ಬರ್ಕೊತೀರಿ. ಇಲ್ಲಿ ಸ್ಕ್ವೇರ್ ಯೂನಿಟ್ಸ್ ಅದೆಲ್ಲ ಬರೀಬೇಡಿ, ಎಲ್ಲ ಮೈಂಡಲ್ಲಿ ಇಟ್ಕೊಳ್ಳಿ. ಇದನ್ನು ಬರೀತೀರಲ್ಲ, ಇದನ್ನು ಬರೆದ್ಮೇಲೆ ಡೈರೆಕ್ಟಾಗಿ ಈ ಸ್ಟೆಪ್ಗೆ ಬಂದುಬಿಡಿ. ಈ ಮಿಡಲಲ್ಲಿ ಒಂದು ಸ್ಟೆಪ್ನ ಸ್ಕಿಪ್ ಮಾಡಿ, ಬಿಕಾಸ್ ಯು ನೀಡ್ ನಾಟ್ ಟು ರೈಟ್ ಎ ಕ್ರಾಸ್ ಎ ಬಿ ಕ್ರಾಸ್ ಬಿ ಅನ್ನೆಲ್ಲ ಬರೀ ಅವಶ್ಯಕತೆ ಇಲ್ಲ, ಬಿಕಾಸ್ ಯು ನೋ ದಟ್ ಓಕೆ ಎ ಕ್ರಾಸ್ ಎ ಜೀರೋ ಸ್ಕಿಪ್ ಮಾಡಿಬಿಡಿ, ಬಿ ಕ್ರಾಸ್ ಬಿ ಈಸ್ ಜೀರೋ ಸ್ಕಿಪ್ ಮಾಡಿ. ಸೊ ಡೈರೆಕ್ಟಾಗಿ ಒಂದು ಸ್ಟೆಪ್ನ ಜಂಪ್ ಮಾಡ್ಕೊಂಡು ಒಂದು ಸ್ಟೆಪ್ಗೆ ಬಂದರೆ ನಿಮಗೇನಾಗುತ್ತೆ, ಟೈಮ್ ಸೇವ್ ಆಗುತ್ತೆ. ಆ್ಯಂಡ್ ಹಾರ್ಡ್ಲಿ ದಿಸ್ ಇಸ್ ಅ 30-40 ಸೆಕೆಂಡ್ಸ್ ಕ್ವೆಶನ್, ಆಯಿತಾ? ಸೊ ಯು ಶುಡ್ ನೋ ವಾಟ್ ಈಸ್ ದಿ ಏರಿಯಾ ಆಫ್ ದಿ ಪ್ಯಾರಲಲೋಗ್ರಾಮ್. ದ ಏರಿಯಾ ಆಫ್ ದಿ ಪ್ಯಾರಲಲೋಗ್ರಾಮ್ ಈಸ್ ಎ ಕ್ರಾಸ್ ಬಿ, ಮೀನ್ಸ್ ಮಾಡ್ ಆಫ್ ಎ ಕ್ರಾಸ್ ಬಿ. ಡನ್. ಸೊ ದಿಸ್ ಇಸ್ ಕ್ವೆಶನ್ ನಂಬರ್ 10. ಲೆಟ್ಸ್ ಲುಕ್ ಇನ್ ಟು ದಿ ಕ್ವೆಶನ್ ನಂಬರ್ 11. ಕ್ವೆಶನ್ ನಂಬರ್ 11 ಏನು ಹೇಳ್ತಿದೆ ನೋಡಿ. ಇಫ್ ಎ ಇಸ್ ಈಕ್ವಲ್ ಟು ಬಿ ಈಸ್ ಈಕ್ವಲ್ ಟು ಸಿ ಈಸ್ ಈಕ್ವಲ್ ಟು, ದೆನ್ ವೆಕ್ಟರ್ ಪರ್ಪೆಂಡಿಕ್ಯುಲರ್ ಟು ಎ ಇನ್ ದಿ ಪ್ಲೇನ್ ಕಂಟೈನಿಂಗ್ ಬಿ ಆ್ಯಂಡ್ ಸಿ. ಸೊ ಇದಕ್ಕೊಂದು ಫಾರ್ಮುಲಾ ಇದೆ, ನೋಟ್ ಡೌನ್ ಮಾಡ್ಕೊಳ್ಳಿ. ಎ ವೆಕ್ಟರ್ ಪರ್ಪೆಂಡಿಕ್ಯುಲರ್ ಟು ಎ ಆ್ಯಂಡ್ ಇನ್ ದಿ ಪ್ಲೇನ್ ಕಂಟೈನಿಂಗ್ ಇನ್ ದಿ ಪ್ಲೇನ್ ಕಂಟೈನಿಂಗ್ ಬಿ ಆ್ಯಂಡ್ ಸಿ ಈಸ್, ಆಯಿತಾ, ಗಿವನ್ ಬೈ ಎ ಕ್ರಾಸ್ ಬಿ ಕ್ರಾಸ್ ಸಿ. ಸೊ ಇಷ್ಟು ಮಾಡಬೇಕು ಆನ್ಸರ್ ಬರಬೇಕು ಅಂದರೆ ನೀವು ಫಸ್ಟ್ ಬಿ ಕ್ರಾಸ್ ಸಿ ಮಾಡಬೇಕು, ಬಂದಿರೋ ಆನ್ಸರಿಂದ ಎ ಕ್ರಾಸ್ ಎ ಜೊತೆ ಕ್ರಾಸ್ ಮಲ್ಟಿಪ್ಲೈ ಮಾಡಬೇಕು, ದೆನ್ ಯು ವಿಲ್ ಗೆಟ್ ಯುವರ್ ಆನ್ಸರ್, ಆಯಿತಾ? ಸೊ ಲೆಟ್ಸ್ ನಾಟ್ ಡಿಲೇ, ಜಸ್ಟ್ ಫೈಂಡ್ ಔಟ್ ವಾಟ್ ಈಸ್ ಬಿ ಕ್ರಾಸ್ ಸಿ. ಸೊ ಫಸ್ಟು ಐ ಜೆ ಕೆ ಬಿ ಎಷ್ಟಿದೆ, ಸೊ ಕೇರ್ಫುಲ್ಲಾಗಿ ಬರ್ಕೊಳ್ಳಿ. 1, 2, -5, 3, 5, -1, ಆ್ಯಂಡ್ ರೈಟ್ ಡೌನ್ ಯುವರ್ ಆನ್ಸರ್. ಮೈನಸ್ ಪ್ಲಸ್ ಮೈನಸ್, ಸೊ ಐ ಟೈಮ್ಸ್ ಮೈನಸ್ 2 ಪ್ಲಸ್ 25 ಈಸ್ 23, ಮೈನಸ್ ಜೆ ಟೈಮ್ಸ್ ಮೈನಸ್ 1 ಮೈನಸ್ 15 ಮೈನಸ್ 16 ಮೈನಸ್ ಪ್ಲಸ್ ಕೆ ಟೈಮ್ಸ್, ಇದು ಪ್ಲಸ್ ಮೈನಸ್ ಆಯಿತಾ, ಪ್ಲಸ್ ಮೈನಸ್ ಪ್ಲಸ್ ಪ್ಲಸ್ ಕೆ ಟೈಮ್ಸ್ 5 - 6 ಈಸ್ ಮೈನಸ್ 1. ಸೊ ಅಲ್ಟಿಮೇಟ್ಲಿ ವಿಲ್ ಗೆಟ್ 23i ಪ್ಲಸ್ 16j ಮೈನಸ್ ಕೆ. ಸೊ ಇವಾಗ ಏನು ಮಾಡಬೇಕು, ವಿ ನೀಡ್ ಎ ಕ್ರಾಸ್ ಬಿ ಕ್ರಾಸ್ ಸಿ. ಸೊ ರೈಟ್ ಡೌನ್ ಅಗೇನ್ ಎ ಐ ಜೆ ಕೆ. ವಾಟ್ ಈಸ್ ಎ? 2, 3 ಮೈನಸ್ 1, 23, 16 ಮೈನಸ್ 1, ಎಕ್ಸ್ಪ್ಯಾಂಡ್ ಮಾಡಿ ಏನು ಸಿಗುತ್ತೆ ನೋಡಿ. ಐ ಟೈಮ್ಸ್ ಕ್ಯಾನ್ಸಲ್ ಆದರೆ ಮೈನಸ್ 3 ಪ್ಲಸ್ 16. ಸಮ್ ವೇರ್ ಸಮಥಿಂಗ್ ವೆಂಟ್ ರಾಂಗ್. ಮೈನಸ್ 3 ಪ್ಲಸ್ 16 ಅಂದರೆ ಬರೋದೇ ಇಲ್ಲ. ಸೊ ಇಲ್ಲೆಲ್ಲಾದರೂ ತಪ್ಪೋಗಿದೆಯಾ?
this is b is 1 2 minus 5, c is 3 5 minus 1 minus 2. Okay. Sir, j wrong sir. ಎಷ್ಟು ಬರುತ್ತೆ? 14 ಬರಬೇಕು, ಮೈನಸ್ 14. ಸೊ ಜೆ ಇಸ್ ಮೈನಸ್ 14 ಆ. ಸೊ ಮೈನಸ್ 1 ಮೈನಸ್ 1 ಪ್ಲಸ್ 15 ತಾನೆ? ಯಾ ಕರೆಕ್ಟ್. ಸೊ ಮೈನಸ್ 1 ಪ್ಲಸ್ 15 ಅಂದರೆ ನಿಮಿಷ. ಸೊ ಇಲ್ಲಿ ಮೈನಸ್ ಜೆ ಮೈನಸ್ 14 ಬರುತ್ತೆ. ಐ ಆಮ್ ಸಾರಿ, ಮೈನಸ್ 1 ಪ್ಲಸ್ 15 ಪ್ಲಸ್ 14, ಸೊ ಮೈನಸ್ 15 ಬರುತ್ತೆ, ಮೈನಸ್ 14 ಬರುತ್ತಾ? ಕರೆಕ್ಟ್ ತಾನೆ? ಹೌದು ಸರ್. ಓಕೆ, ಸೊ ಇವಾಗ ಇಲ್ಲಿ ಏನು ಚೇಂಜ್ ಮಾಡ್ತೀರಾ? ಇದು 14 ಮಾಡಿದ್ರೆ ಸೊ ವಿಲ್ ಗೆಟ್ ಐ ಟೈಮ್ಸ್ ಮೈನಸ್ 3 ಪ್ಲಸ್ 14 ಆಗತ್ತೆ. ಅಗೇನ್ ಇರಲಿ ಬಿಡಿ, ಒಂದು ನಿಮಿಷ, ಒಂದು ಸೆಕೆಂಡ್, ನೀಟಾಗೆ ಮಾಡ್ಬಿಡೋಣ, ಯಾಕೆ ಅರ್ಜೆಂಟ್. ಸೊ ಎ ವೆಕ್ಟರ್ ಪರ್ಪೆಂಡಿಕ್ಯುಲರ್ ಟು ಎ ಕಂಟೈನಿಂಗ್ ಬಿ ಆ್ಯಂಡ್ ಸಿ ಇನ್ ದ ಪ್ಲೇನ್. ನೋಡಿ, ನಿನ್ನೆ ಮಾಡಿದ್ದು ನಾವು ಬಂದು ಆ ಯೂನಿಟ್ ವೆಕ್ಟರ್ ಅಂತ ಫಾರ್ಮುಲಾ ಬೇರೆ ಇದೆ, ಇದು ಜಸ್ಟ್ ಅ ವೆಕ್ಟರ್. ಸೊ ಫಸ್ಟ್ ಬಿ ಕ್ರಾಸ್ ಸಿ ಮಾಡಿ, ನಿಧಾನಕ್ಕೆ ಮಾಡೋಣ, ಯಾಕೆ ಸುಮ್ಮನೆ ತಪ್ಪಾದರೆ ಒಂದು ಮಾರ್ಕ್ ಹೋಯ್ತಲ್ಲ. ಸೊ ಐ ಜೆ ಕೆ, ಬಿ ಇಸ್ 1 2 ಮೈನಸ್ 5, ಸಿ ಇಸ್ 3 5 ಮೈನಸ್ 1. ಸೊ ಪ್ಲಸ್ ಮೈನಸ್ ಪ್ಲಸ್. ಸೊ ಐ ಟೈಮ್ಸ್ ಮೈನಸ್ 2 ಪ್ಲಸ್, ಸೊ 23 ಬರುತ್ತೆ, ಇದು ಕರೆಕ್ಟ್ ಇದೆ. ಮೈನಸ್ ಜೆ ಟೈಮ್ಸ್ ಹೋದರೆ ಮೈನಸ್ 1 ಪ್ಲಸ್ 15 ವಿಲ್ ಗೆಟ್ 14, ಪ್ಲಸ್ ಕೆ ಟೈಮ್ಸ್ 5 ಮೈನಸ್ 6 ಇಸ್ ಮೈನಸ್ 1, ಸೊ ವಿಲ್ ಗೆಟ್ 23 ಐ ಮೈನಸ್ 14 ಜೆ ಮೈನಸ್ ಕೆ. ನಾವು ಗೋ ಫಾರ್ ಎ ಕ್ರಾಸ್ ಬಿ ಕ್ರಾಸ್ ಸಿ. ಸೊ ಅಗೇನ್ ರೈಟ್ ಡೌನ್ ಐ ಜೆ ಕೆ, ಎ ಇಸ್ 2 3 ಮೈನಸ್ 1, ಬಿ ಕ್ರಾಸ್ ಸಿ ಅಂದರೆ ಸೊ 23 ಮೈನಸ್ 14 ಮೈನಸ್ 1, ಎಕ್ಸ್ಪ್ಯಾಂಡ್ ಮಾಡಿದ್ರೆ ಐ ಟೈಮ್ಸ್ ಮೈನಸ್ 3 ಮೈನಸ್ 14. ಇಲ್ಲಿ ನೋಡಿ, ಇಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ, ಮೈನಸ್ 3 ಮೈನಸ್ 14 ಅಂದರೆ ಮೈನಸ್ 17 ಆನ್ಸರ್ ಬರಬೇಕು. ಸೊ ಯು ಕ್ಯಾನ್ ಎಲಿಮಿನೇಟ್ ಆಪ್ಷನ್ ಎ, ಎಲಿಮಿನೇಟ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ಮೈನಸ್ ಜೆ ಟೈಮ್ಸ್ ಮಾಡ್ಕೊಳ್ಳಿ, ಮೈನಸ್ 2 ಪ್ಲಸ್ 23. ಸೊ ಮೈನಸ್ 2 ಪ್ಲಸ್ 23 ಅಂದರೆ ಯು ವಿಲ್ ಗೆಟ್ ಮೈನಸ್ 21. ಮೈನಸ್ 21 ಎಲ್ಲಿದೆ? ದ್ಯಾಟ್ ವಿಲ್ ಬಿ ಯುವರ್ ಆನ್ಸರ್. ಬಟ್ ಮೈನಸ್ 21 ಎರಡು ಆಪ್ಷನಲ್ಲೂ ಇದೆ. ಸೊ ಯು ಆರ್ ಲೆಫ್ಟ್ ವಿತ್, ಯು ಶುಡ್ ಡೂ ಬೋತ್ ದ ಆಪ್ಷನ್. ಸೊ ಪ್ಲಸ್ ಕೆ ಟೈಮ್ಸ್ ಮೈನಸ್ 28 ಪ್ಲಸ್ 69, ಒಟ್ನಲ್ಲಿ ಪ್ಲಸ್ಸೇ ಆನ್ಸರ್ ಬರುತ್ತೆ. ಸೊ ಯು ಕ್ಯಾನ್ ಗೋ ಫಾರ್ ಅಷ್ಟೊಂದು ವ್ಯಾಲ್ಯೂ ಬರುತ್ತೆ. ಯಾ, ಐ ಆಮ್ ಸಾರಿ ಫಾರ್ ದಿ ಇಂಟ್ರಪ್ಷನ್. ನೋಡಿ ಏನು ಬರ್ಬೋದು ಆನ್ಸರು, 60
ಮೈನಸ್ 28 ಐಮ್ ಸಾರಿ ಇದು ಮೈನಸ್ 69 ಬರುತ್ತೆ. ಸೊ ಇದನ್ನೆಲ್ಲ ಸಿಂಪ್ಲಿಫೈ ಮಾಡಿದ್ರೆ ಅಲ್ಟಿಮೇಟ್ಲಿ ಯು ಆರ್ ಗೋಯಿಂಗ್ ಟು ಗೆಟ್ ಮೈನಸ್ 79 ಮೈನಸ್ 21J ಮೈನಸ್ 97K. ಸೊ ದ ಆನ್ಸರ್ ಈಸ್ ಆಪ್ಷನ್ ಸಿ. ಆಯಿತಾ? ಸೊ ರಿಮೆಂಬರ್ ಆ್ಯಂಡ್ ರೈಟ್ ಡೌನ್ ದಿಸ್ ಫಾರ್ಮುಲ ವೆಕ್ಟರ್ ಪರ್ಪೆಂಡಿಕ್ಯುಲರ್ ಟಿ ಎ ಆ್ಯಂಡ್ ದ ಪ್ಲೇನ್ ಕಂಟೈನಿಂಗ್ ಬಿ ಆ್ಯಂಡ್ ಸಿ ಈಸ್ ಗಿವನ್ ಬೈ ಎ ಕ್ರಾಸ್ ಬಿ ಕ್ರಾಸ್ ಸಿ. ಫಾರ್ಮುಲ ಗೊತ್ತಿದ್ರೆ ಸಾಕಾಗಲ್ಲ, ಯು ನೀಡ್ ಟು ಸಾಲ್ವ್ ದ ಕ್ವೆಶನ್. ಸೊ ಸಾಲ್ವಿಂಗ್ ಕಮ್ಸ್ ಓನ್ಲಿ ವಿತ್ ದ ಪ್ರಾಕ್ಟೀಸ್. ಆಯಿತಾ? ನೆಕ್ಸ್ಟು ನೋಡಿ, ಇಲ್ಲಿ ಬೋರ್ಡ್ ಅವರು ಅವರೇ ಬುದ್ಧಿವಂತರು ಅಂದ್ಕೊತಾರೆ. ವಿ ನೋ ಇಫ್ ದೇರ್ ಈಸ್ ಒನ್ ಪಾಯಿಂಟ್ ಎ, ಇದನ್ನು ಇಂಡಿಕೇಟ್ ಮಾಡೋಕ್ಕೆ ನಾವೇನು ಮಾಡ್ತೀವಿ, ಒಂದು ಲೈನ್ನ ಡ್ರಾ ಮಾಡ್ತೀವಿ ಫ್ರಮ್ ದಿ ಆರಿಜಿನ್ ಆ್ಯಂಡ್ ದಿಸ್ ಓ ಎ ಇಸ್ ರಿಟರ್ನ್ ಆಸ್ ವಾಟ್ ಎ. ಸೊ ಇಷ್ಟಂತೂ ನಮಗೆ ಗೊತ್ತಿದೆ. ದೆನ್ ಇನ್ನೊಂದು ಪಾಯಿಂಟ್ ಇಲ್ಲಿ ಬಿ ಇತ್ತು ಅಂದ್ಕೊಳ್ಳಿ, ಯು ವಿಲ್ ಇಂಡಿಕೇಟ್ ವಿತ್ ವಾಟ್ ಬಿ, ಕರೆಕ್ಟಾ? ಸೊ ನಿಮಗೆ ಅಲ್ಟಿಮೇಟಾಗಿ ಐ ಟೋಲ್ಡ್ ಯು ಇನ್ ದ ರೆಗ್ಯುಲರ್ ಕ್ಲಾಸಸ್ ಎ ಬಿ ಇಸ್ ಕ್ಯಾನ್ ಬಿ ರಿಟರ್ನ್ ಆಸ್ ವಾಟ್ ಓ ಬಿ ಮೈನಸ್ ಓ ಎ, ಕರೆಕ್ಟಾ? ವೇರ್ ಓ ಬಿ ರೆಪ್ರೆಸೆಂಟ್ಸ್ ವಾಟ್ ಬಿ, ಓ ಎ ರೆಪ್ರೆಸೆಂಟ್ಸ್ ವಾಟ್ ಎ, ಅಲ್ವಾ? ಇಷ್ಟಂತೂ ಗೊತ್ತಾಯಿತು. ಇಲ್ಲಿ ನಿಮಗೆ ಡೈರೆಕ್ಟಾಗಿ ಕೊಡೋ ಬದಲು ಅವ್ರೇನು ಮಾಡ್ತಿದ್ದಾರೆ, ಸ್ವಲ್ಪ ನಿಮ್ಮನ್ನ ಕನ್ಫ್ಯೂಸ್ ಮಾಡೋದಕ್ಕೆ ಇಲ್ಲಿ ಓ ಎ ಮತ್ತು ಓ ಬಿ ಅಂತ ಕೊಡ್ತಾ ಇದ್ದಾರೆ ಅಷ್ಟೇ. ಸೊ ಇಲ್ಲಿ ಓ ಎ ಅಂದ್ರೇನು ಎ, ಸೊ ಓ ಎ ಅಂದ್ರೇನು ಎ ಇಸ್ ಈಕ್ವಲ್ ಟು, ಸೊ ಮ್ಯಾಗ್ನಿಟ್ಯೂಡ್ ಅದು. ಸೊ ದ ಮ್ಯಾಗ್ನಿಟ್ಯೂಡ್ ಆಫ್ ಓ ಎ ಅಂದರೆ ಮ್ಯಾಗ್ನಿಟ್ಯೂಡ್ ಆಫ್ ಎ ಇಸ್ ಈಕ್ವಲ್ ಟು 5 ಆ್ಯಂಡ್ ಓ ಬಿ ಈಸ್ ನಥಿಂಗ್ ಬಟ್ ಬಿ, ದಟ್ ಈಸ್ ಮ್ಯಾಗ್ನಿಟ್ಯೂಡ್ ಆಫ್ ಬಿ ಇಸ್ ಹೌ ಮಚ್ 6. ದೆನ್ ಆ್ಯಂಗಲ್ ಬಿ ಓ ಎ, ಓಕೆ ಐ ಟೇಕ್ ಕಾಸ್ ಥೀಟಾ ಅಂತಲೇ ತೊಗೊಂಬಿಡ್ತೀನಿ ಅದನ್ನು 60 degrees. ದೆನ್ ಫೈಂಡ್ ಔಟ್ ಓ ಎ ಡಾಟ್ ಓ ಬಿ. ಸೊ ವಾಟ್ ಈಸ್ ಓ ಎ ಡಾಟ್ ಓ ಬಿ? ಓ ಎ ಡಾಟ್ ಓ ಬಿ ಇಸ್ ನಥಿಂಗ್ ಬಟ್ ಎ ಡಾಟ್ ಬಿನ. ಸ್ವಲ್ಪ ಇಂಡೈರೆಕ್ಟಾಗಿ ಕ್ಲೋ ಕೊಟ್ಟಿದ್ದಾರೆ. ಸೊ ವಿ ನೋ ದಟ್ ಕಾಸ್ ಥೀಟಾ ಇಸ್ ಈಕ್ವಲ್ ಟು ವಾಟ್ ಎ ಡಾಟ್ ಬಿ ಬೈ ಮಾಡ್ ಎ ಬೈ ಮಾಡ್ ಬಿ. ಸೊ ಎ ಡಾಟ್ ಬಿ ವಿ ಡೋಂಟ್ ನೋ, ವಿಲ್ ಕೀಪ್ ಇಟ್ ಆ್ಯಸ್ ಇಟ್ ಈಸ್. ಅಥವಾ ಎ ಡಾಟ್ ಬಿ ಈಸ್ ಈಕ್ವಲ್ ಟು ಏನು ಬರುತ್ತೆ, ಕಾಸ್ 60 degrees, ಥೀಟಾ ಅಂದರೆ 60 ಕೊಟ್ಟಿದ್ದಾರೆ, ಇಂಟು ಮಾಡ್ ಎ ಮಾಡ್ ಬಿ. ಸೊ ಕಾಸ್ 60 ಇಸ್ ಹೌ ಮಚ್ ಹಾಫ್, ಮಾಡ್ ಎ ಇಸ್ ಹೌ ಮಚ್ 5, 6. ಸೊ ಕ್ಯಾನ್ಸಲ್ ಆಗುತ್ತೆ, ವಿಲ್ ಗೆಟ್ 15. ಸೊ ಎ ಡಾಟ್ ಬಿ ಇಸ್ ಹೌ ಮಚ್ 15. ಸೊ ನೀವು ಆದಷ್ಟು ಕೆಲವೊಂದು ಫಾರ್ಮುಲಾಸ್ನ ಅಥವಾ ಕೆಲವೊಂದು ಸ್ಟೆಪ್ಸ್ನೆಲ್ಲ ಏನು ಮಾಡಿ ಮೈಂಡಲ್ಲೇ ಮಾಡ್ಕೊಳ್ಳಿ, ಸೊ ದಟ್ ಯು ನೀಡ್ ನಾಟ್ ಟು ರೈಟ್ ಆಲ್ ದಿಸ್ ಸ್ಟಫ್. ಸೊ ನಾನು ಪದೇ ಪದೇ ರಿಪೀಟ್ ಮಾಡ್ತಾ ಇದ್ದೀನಿ, ಸೊ ದಟ್ ಒನ್ ಡೇ ಯು ವಿಲ್ ಗೆಟ್ ಟು ನೋ ದ ಇಂಪಾರ್ಟೆನ್ಸ್ ಆಫ್ ನಾಟ್ ರೈಟಿಂಗ್ ಆಲ್ ದೀಸ್ ಥಿಂಗ್ಸ್. ಆಯಿತಾ? ನೆಕ್ಸ್ಟು ಇಲ್ಲಿ ಲುಕ್ ಎಟ್ ದಿ ಕ್ವೆಶನ್ ನಂಬರ್ 13. ಸೊ ಕ್ವೆಶನ್ ನಂಬರ್ 13 ಏನು ನೀಡಿರ್ತಿದ್ದಾರೆ ಅಂದರೆ, ಎ ವೆಕ್ಟರ್ ಪರ್ಪೆಂಡಿಕ್ಯುಲರ್ ಟು ದ ಪ್ಲೇನ್. ಸೊ ವೆಕ್ಟರ್ ಪರ್ಪೆಂಡಿಕ್ಯುಲರ್, ಸಾರಿ ತುಂಬ ಡಾರ್ಕ್ ಆಗಿ ಹೋಯ್ತಿದ್ದು ಒಂದು ನಿಮಿಷ. ಸೊ ಎ ವೆಕ್ಟರ್ ಹಂಗಿದೆ ಬಿಟ್ಬಿಡಿ ಹೋಗಲಿ. ಸೊ ಎ ವೆಕ್ಟರ್ ಪರ್ಪೆಂಡಿಕ್ಯುಲರ್ ಟು ದ ಪ್ಲೇನ್ ಕಂಟೈನಿಂಗ್ ದ ಪಾಯಿಂಟ್ಸ್ ಎ ಆಫ್ 1, -1, -2 ಆ್ಯಂಡ್ ಸೋ ಆ್ಯಂಡ್ ಸೋ. ಸೊ ನಾವೇನು ಫೈಂಡ್ ಔಟ್ ಮಾಡಬೇಕು, ಒಂದು ವೆಕ್ಟರ್ನ ಫೈಂಡ್ ಔಟ್ ಮಾಡಬೇಕು. ಆ ವೆಕ್ಟರ್ ಹೇಗಿರಬೇಕು ಅಂದರೆ ಒಂದು ಪ್ಲೇನಿಗೆ ಪರ್ಪೆಂಡಿಕ್ಯುಲರ್ ಆಗಿರಬೇಕು. ಈ ಥರ ಆ ವೆಕ್ಟರ್ ಪರ್ಪೆಂಡಿಕ್ಯುಲರ್ ಟು ದ ಪ್ಲೇನ್, ಡನ್, ಒನ್ ಥಿಂಗ್. ಸೆಕೆಂಡ್ ಥಿಂಗ್, ಆ ಪ್ಲೇನಲ್ಲಿ 3 ಪಾಯಿಂಟ್ಸ್ ಇದೆ, ಪಾಯಿಂಟ್ ಎ, ಪಾಯಿಂಟ್ ಬಿ, ಪಾಯಿಂಟ್ ಸಿ. ಸೊ ವಿ ನೀಡ್ ಟು ಫೈಂಡ್ ಔಟ್ ಸಮ್ ವೆಕ್ಟರ್ ವಿಚ್ ಇಸ್ ಪರ್ಪೆಂಡಿಕ್ಯುಲರ್ ಟು ದ ಪ್ಲೇನ್ ಆ್ಯಂಡ್ ದಟ್ ಪ್ಲೇನ್ ಇಸ್ ಕಂಟೈನಿಂಗ್ 3 ಪಾಯಿಂಟ್ಸ್. ಅದಕ್ಕೇನಾದರೂ ಫಾರ್ಮುಲಾ ಇದೆಯಾ ನಮ್ಮ ಹತ್ರ? ಎಸ್, ಇದೆ. ಸೊ ಎ ವೆಕ್ಟರ್ ಪರ್ಪೆಂಡಿಕ್ಯುಲರ್ ಟು ದ ಪ್ಲೇನ್ ಕಂಟೈನಿಂಗ್ ದ ಪಾಯಿಂಟ್ಸ್ ಎ ಬಿ ಸಿ ಈಸ್ ಗಿವನ್ ಬೈ ಎ ಕ್ರಾಸ್ ಬಿ ಪ್ಲಸ್ ಬಿ ಕ್ರಾಸ್ ಸಿ ಪ್ಲಸ್ ಸಿ ಕ್ರಾಸ್ ಎ. ಸೊ ಮಾಡ್ತೀರಾ? ಐಲ್ ಗಿವ್ ಯು 1 minute ಫಾರ್ ದಿಸ್. ಸೊ ವಾಟ್ ಈಸ್
A cross B here. So I, J, K is 1, minus 1, 2, 2, 0, minus 1. Expand model plus minus plus. So I times 1, then minus J times minus 1, minus 4 is minus 5. Please let me know in case if I am wrong. So cancel out the 0, 2. So we'll get I plus 5J plus 2K. So cross verify madkoli. Adhe tara B cross C madi. So I, J, K. B is 20 minus 1. C is 0 to 1. Plus minus plus. So I times 2 minus J times 2 plus K times 4. So 2i minus 2j plus 4k. So last one madbutre, you will get your answer. That is C cross E. So C cross E and green birthivaga. So we have I, J, K. C andre 0 to 1. A andre 1 minus 1, 2. So we have plus minus plus. So I times 5 agutiru. So we'll nodi 5 plus 2 plus 1, 8. So 8 yavadral start agutha, that will be your answer without doing that. Alva, idu 5 aiva. 5 plus 2. 7, 7 plus 1, 8. Options nodi, yav option alo 8 illa. Ondralla irodu. So idinnu solve mada necessity kuda illa. Ish nodi takshana option ag bani, cross verify maadkolli, because ultimately we need to add alva. That is A cross B plus B cross C plus C cross A. So I plus 2i plus 5i will give you 8i. Aita. Andre elimination method alli win bere yavudu solve madde ishtan bardekre aitu aste. This was question number 13. Simple, you need to remember the formula. See, 6 marks barutte andre there is nothing wrong in remembering 30 formulas. 30 formulas bande barutte aitala adu competitive exam alli 6 marks bantu andre nim ranking eshtu bandirutte correct alla. So struggle, you need to remember that. The 14th one ಸ್ವಲ್ಪ ಹೋಲ್ಡ್ ಅಲ್ಲಿ ಇಟ್ಕೊಳ್ಳೋಣ, ಬಿಕಾಸ್ ನಮಗೆ ಅದೊಂದು ಸ್ವಲ್ಪ ಕ್ಲಾರಿಟಿ ಸಿಗ್ತಾ ಇಲ್ಲ ಅದ್ರ ಬಗ್ಗೆ. ಐ ಕಮ್ ಬ್ಯಾಕ್ ಟು ದಟ್. ಸೊ ಇಲ್ಲಿ ಗೋ ಫಾರ್ 15th ಒನ್. ಸೊ 15th ಒನ್ ಏನು ಹೇಳ್ತೀರಾ ನೋಡಿ, ಎ ಆ್ಯಂಡ್ ಬಿ ಆರ್ ಯೂನಿಟ್ ವೆಕ್ಟರ್ಸ್. ಸೊ ರಿಮೆಂಬರ್ಸ್, ಇದು ಆರ್ ಯೂನಿಟ್ ವೆಕ್ಟರ್ಸ್. ಮಾಡ್ ಆಫ್ ಎ ಪ್ಲಸ್ ಬಿ ಇಸ್ ಈಕ್ವಲ್ ಟು 1, ದೆನ್ ಮಾಡ್ ಆಫ್ ಎ ಮೈನಸ್ ಬಿ. ಈ ಥರ ಬಂದರೆ ಡೈರೆಕ್ಟಾಗಿ ಏನು ಮಾಡ್ತೀರಾ, ಯು ನೋ ದ್ಯಾಟ್ ವಾಟ್ ಇಸ್ ಮಾಡ್ ಆಫ್ ಎ ಪ್ಲಸ್ ಬಿ ದ ಹೋಲ್ ಸ್ಕ್ವೇರ್ ಇಸ್ ಈಕ್ವಲ್ ಟು mod a square plus mod b square. So mod a square plus mod b square plus 2 times a. So even nam en bekili mod of a minus b equal to mutali. So what you people can do, separate for 2a, 2ab separate madkondre en baruthe nodi. So 2ab is equal to, idanni kade kalisukoli, you will get mod a plus b the whole square minus mod a square minus mod b square, correct? Idu 1 ide, 1 square minus 1 square minus 1 square. So ultimately you will get minus 1 plus 1 minus 1 cancel out. ಯಾಕೆ, ಬಿಕಾಸ್ ಇಲ್ಲಿ ಯೂನಿಟ್ ವೆಕ್ಟರ್ಸ್ ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಯೂನಿಟ್ ವೆಕ್ಟರ್ಸ್ ಅಂದರೆ ದರ್ ಮ್ಯಾಗ್ನಿಟ್ಯೂಡ್ ಇಸ್ ಹೌ ಮಚ್ 1. ಸೊ ಮಾಡ್ ಬಿ ಈಸ್ ಹೌ ಮಚ್ 1 ಬೇಸ್ಡ್ ಆನ್ ದ್ಯಾಟ್. ಸೊ ಇಷ್ಟು ಗೊತ್ತಾಯ್ತಲ್ವಾ. ಇದಾದಮೇಲೆ ಏನು ಮಾಡ್ತೀರಾ, ಅದು ವಿ ನೀಡ್ ಎ ಮೈನಸ್ ಬಿ. ಇದೇ ಥರ ಒಂದು ಫಾರ್ಮುಲಾ ಬರ್ಕೊಳ್ಳಿ ಇವಾಗ. ವಾಟ್ ಈಸ್ ಎ ಮೈನಸ್ ಬಿ? ಎ ಸ್ಕ್ವೇರ್ ಡೈರೆಕ್ಟಾಗಿ ಬರೀಲ್ಲ, 1 ಸ್ಕ್ವೇರ್ ಪ್ಲಸ್ ಬಿ ಸ್ಕ್ವೇರ್ ಅಗೇನ್ 1 ಸ್ಕ್ವೇರ್ ಮೈನಸ್ 2 ಟೈಮ್ಸ್
ಎ ಡಾಟ್ ಬಿ ಕರೆಕ್ಟಾ ಸೊ ಒನ್ ಪ್ಲಸ್ ಒನ್ ಮೈನಸ್ ಟೂ ಟೂ ಎ ಬಿ ಎಷ್ಟು ಬಂತು ಮೈನಸ್ ಒನ್ ಅಲ್ವಾ ಸೊ ಟೂ ಎ ಬಿ ಇಸ್ ಮೈನಸ್ ಒನ್ ಅಂದರೆ ಮೈನಸ್ ಆಫ್ ಮೈನಸ್ ಒನ್ ಅಂತ ಬರ್ಕೊಂಡ್ರೆ ಎಷ್ಟು ಬರುತ್ತೆ ತ್ರೀ ಬರುತ್ತೆ ಕರೆಕ್ಟಾ ದಿಸ್ ಇಸ್ ಎ ಮೈನಸ್ ವಿ ದ ಹೋಲ್ ಸ್ಕ್ವೇರ್ ಸಪೋಸ್ ಸ್ಕ್ವೇರ್ ಆ ಕಡೆಗೆ ಹೋದ್ರೆ ಏನಾಗುತ್ತೆ ರೂಟ್ ಆಗುತ್ತೆ ಸೊ ರೂಟ್ ತ್ರೀ ಇಸ್ ಯುವರ್ ಆನ್ಸರ್ ಸೊ ಇಟ್ ಸಿಂಪಲ್ ಒನ್ ವಿತೌಟ್ ಏನಂತ ಹೇಳ್ತೀವಿ ರೈಟಿಂಗ್ ದಿಸ್ ಫಾರ್ಮುಲಾ ಇಟ್ ಕ್ಯಾನ್ ಸಾಲ್ವ್ ಫಸ್ಟ್ ಎ ಪ್ಲಸ್ ಬಿ ದ ಹೋಲ್ ಸ್ಕ್ವೇರ್ ಫಾರ್ಮುಲಾ ಮಾಡಿಕೊಂಡು ಫೈಂಡ್ ಔಟ್ ಟು ಎ ಬಿ ಆಮೇಲೆ ಎ ಮೈನಸ್ ಬಿ ಹೋಲ್ ಸ್ಕ್ವೇರ್ ಬರೀರಿ ಸೊ ಇನ್ಸ್ ಯು ನೋ ದಿಸ್ ಮಚ್ ಇದಿಷ್ಟು ಕೂಡ ಎಷ್ಟು ಮೈನಸ್ ಒನ್ ಸೊ ಮೈನಸ್ ಒನ್ ಮೈನಸ್ ಫಾರ್ಮುಲಾ ಅದು ಹಾಕ್ಕೊಟ್ರೆ ಪ್ಲಸ್ ಆಯಿತು ಸ್ಕ್ವೇರ್ ಆ ಕಡೆಗೆ ಬಂದರೆ ಏನಾಗುತ್ತೆ ಎ ಮೈನಸ್ ಬಿ ಇಸ್ ಈಕ್ವಲ್ ಟು ಪ್ಲಸ್ ಆರ್ ಮೈನಸ್ ರೂಟ್ ತ್ರೀ ಬಟ್ ಇಲ್ಲಿ ಆಪ್ಷನಲ್ಲಿ ಏನು ಕೊಟ್ಟಿದ್ದಾರೆ ರೂಟ್ ತ್ರೀ ಮಾತ್ರ ಕೊಟ್ಟಿದ್ದಾರೆ ಸೊ ವಿ ಕ್ಯಾನ್ ಗೋ ಫಾರ್ ರೂಟ್ ತ್ರೀ ಆಯಿತಾ ಸೊ ನೆಕ್ಸ್ಟು ಇದನ್ನು ನೀವೇ ಮಾಡ್ಬೋದಪ್ಪ ಲೈಕ್ 30 seconds ಮಾಡಿ ಮಿಸ್ ಆಗ್ಬೋದು ಸೊ ದಿಸ್ ಇಸ್ ಥರ್ಡ್ ಟೈಮ್ ದಿಸ್ ಕ್ವಶನ್ ಈಸ್ ರಿಪೀಟೆಡ್ ಯಾವುದೇ ಪ್ರೊಜೆಕ್ಷನ್ ಸೊ ಪ್ರೊಜೆಕ್ಷನ್ ಥರ್ಡ್ ಟೈಮ್ ರಿಪೀಟ್ ಆಗಿದೆ ವಾಟ್ ಈಸ್ ಪ್ರೊಜೆಕ್ಷನ್ ಪ್ರೊಜೆಕ್ಷನ್ ಇಸ್ ಗಿವನ್ ಬೈ ಎ ಡಾಟ್ ಬಿ ಡಿವೈಡೆಡ್ ಬೈ ಮಾಡ್ ಬಿ ಸೊ ಮಾಡಿ ವಾಟ್ ಈಸ್ ಎ ಡಾಟ್ ಬಿ ಡೈರೆಕ್ಟಾಗಿ ಹೇಳಿ ತ್ರೀ ಟೂ ಸಾ ಸಿಕ್ಸ್ ಮೈನಸ್ ತ್ರೀ ಪ್ಲಸ್ ಫೈವ್ ಡಿವೈಡೆಡ್ ಬೈ ಮಾಡ್ ಬಿ ವಾಟ್ ಈಸ್ ಮಾಡ್ ಬಿ ಅಂಡರ್ ರೂಟ್ ಟೂ ಸ್ಕ್ವೇರ್ ಪ್ಲಸ್ ತ್ರೀ ಸ್ಕ್ವೇರ್ ಪ್ಲಸ್ ಒನ್ ಸ್ಕ್ವೇರ್ ಸಿಕ್ಸ್ ಮೈನಸ್ ತ್ರೀ ಇಸ್ ತ್ರೀ ಸೊ ಏಟ್ ಡಿವೈಡೆಡ್ ಬೈ ಫೋರ್ ಪ್ಲಸ್ ನೈನ್ ಫೋರ್ ಪ್ಲಸ್ ನೈನ್ ಪ್ಲಸ್ ಒನ್ ರೂಟ್ ಫೋರ್ಟೀನ್ ಸೊ ಏಟ್ ಬೈ ರೂಟ್ ಫೋರ್ಟೀನ್ ಯಾವ ಆಪ್ಷನ್ ಇದೆ ಸೊ ಆಪ್ಷನ್ ಸಿ ಅದು ಸೊ ಪ್ರೊಜೆಕ್ಷನ್ ಸಿ ವಿ ಹ್ಯಾವ್ ಸಾಲ್ವ್ ಫೋರ್ ಇಯರ್ಸಲ್ಲಿ ನಮಗೆ 3 ಈ ಕ್ವಶನ್ ರಿಪೀಟ್ ಆಗಿದೆ ಯಾವುದು ಪ್ರೊಜೆಕ್ಷನ್ ಸೊ ಪೇ ಅಟೆನ್ಷನ್ ಟು ದ್ಯಾಟ್ ಸೊ ಒಂದು ಫಾರ್ಮುಲಾ ನೆನ್ಪಿಟ್ಕೊಂಡಿದ್ರೆ ಒಂದು ಮಾರ್ಕ್ ಬಂದಿದೆ ಸರಿನಾ ನೆಕ್ಸ್ಟ್ ವಿಲ್ ಸಿ ಇನ್ ಫ್ಯೂಚರ್ ಆಲ್ಸೋ ಕ್ವಶನ್ಸ್ ರಿಪೀಟ್ ಆಗುತ್ತಾ ಇಲ್ವಾ ಅಂತ ನೆಕ್ಸ್ಟು ಕ್ವಶನ್ ನಂಬರ್ 17 ಆಯಿತಾ ಸೊ ಕ್ವಶನ್ ನಂಬರ್ 17 ಏನು ಕೇಳ್ತಿದ್ದಾರೆ ಫೈಂಡ್ ಅ ಯೂನಿಟ್ ವೆಕ್ಟರ್ ವಿಚ್ ಇಸ್ ಪರ್ಪೆಂಡಿಕ್ಯುಲರ್ ಟು ದೀಸ್ ಟು ಸೊ ಇದನ್ನ ನೀವು ಎ ಅಂತ ತಗೊಳ್ಳಿ ನಥಿಂಗ್ ರಾಂಗ್ ಬಿ ಅಂತ ತಗೊಳ್ಳಿ ನಿನ್ನ ಫಸ್ಟ್ ಕ್ವಶನ್ ಇದೇ ಮಾಡಿದ್ ನೋಡಿ ಆ ಯೂನಿಟ್ ವೆಕ್ಟರ್ ಪರ್ಪೆಂಡಿಕ್ಯುಲರ್ ಟು ಬೋತ್ ದ ವೆಕ್ಟರ್ಸ್ ಇಸ್ ಗಿವನ್ ಬೈ ಎ ಕ್ರಾಸ್ ಬಿ ಬೈ ಮಾಡ್ ಆಫ್ ಎ ಕ್ರಾಸ್ ಬಿ ಆ ಯೂನಿಟ್ ವೆಕ್ಟರ್ ಪರ್ಪೆಂಡಿಕ್ಯುಲರ್ ಟು ದಿ ಗಿವನ್ ಟು ವೆಕ್ಟರ್ಸ್ ಸೊ ಇಲ್ಲಿ ಎ ಕ್ರಾಸ್ ಬಿ ಮಾಡಿ ಫಸ್ಟು ಇಸ್ ಈಕ್ವಲ್ ಟು ಐ ಜೆ ಕೆ ಇಲ್ಲಿ ಏನಿದೆ ಐ ಜೆ ಮಾತ್ರ ಇದೆ ಸೊ 1 1 0 ಆಗುತ್ತೆ ಇಲ್ಲಿ 0 1 1 ಇದೆ ಬಿಕಾಸ್ ಜೆ ಪ್ಲಸ್ ಕೆ ಅಷ್ಟೇ ಇದೆ ಸೊ ಪ್ಲಸ್ ಮೈನಸ್ ಪ್ಲಸ್ ಸೊ ಈಗ ಐ ಟೈಮ್ಸ್ ಏನು ಬರುತ್ತೆ ನೋಡ್ಕೊಳ್ಳಿ ಹೋದರೆ 1 ಅಷ್ಟೇ ಇದೆ ಮೈನಸ್ ಜೆ ಟೈಮ್ಸ್ ಅಗೇನ್ 1 ಇದೆ ಪ್ಲಸ್ ಕೆ ಟೈಮ್ಸ್ 1 ಇದೆ ಸೊ ಇಲ್ಲಿಗೆ ಐ ಪ್ಲಸ್ ಜೆ ಪ್ಲಸ್ ಕೆ ಯಾವ ಆಪ್ಷನಲ್ಲಿದೆ ನೋಡ್ಕೊಳ್ಳಿ ಸರಿ ಐ ಮೈನಸ್ ಜೆ ಪ್ಲಸ್ ಕೆ ಯಾವ ಆಪ್ಷನಲ್ಲಿದೆಯೋ ದಟ್ ವಿಲ್ ಬಿ ಯುವರ್ ಆನ್ಸರ್ ಸೊ ಐ ಮೈನಸ್ ಜೆ ಪ್ಲಸ್ ಕೆ ಯಾವ ಆಪ್ಷನಲ್ಲಿದೆ ಆಪ್ಷನ್ ಡಿನಲ್ಲಿದೆ ಆ್ಯಂಡ್ ಆಬ್ವಿಯಸ್ಲಿ ಇದರದ್ದು ಮ್ಯಾಗ್ನಿಟ್ಯೂಡ್ ತೊಗೊಂಡ್ರೆ ಏನು ಬರುತ್ತೆ ಈಗ ವಿಲ್ ಗೆಟ್ ಅಂಡರ್ ರೂಟ್ 1² ಪ್ಲಸ್ 1² ಪ್ಲಸ್ 1² ವಿಲ್ ಗೆಟ್ ರೂಟ್ 3 ಆಯಿತಾ ಸೊ ಈಗ ಇಲ್ಲಿ ನೀವು ಆಪ್ಷನ್ಸ್ನ ನೋಡಿ ಇದನ್ನು ಮಾಡ್ದೇ ಏನು ಮಾಡ್ಬೋದು ಪಿಕ್ ಮಾಡ್ಬೋದು ಸೊ ಯು ವಿಲ್ ನಾಟ್ ಡು ದಿಸ್ ಆಯಿತಾ ಸೊ ಇಟ್ಸ್ ವೆರಿ ಸಿಂಪಲ್ ಕ್ವಶನ್ ದಿಸ್ ಇಸ್ ಅ ರಿಪಿಟೇಷನ್ ಅಗೇನ್ ಬಿಕಾಸ್ ವಿ ಹ್ಯಾವ್ ಸಾಲ್ವ್ ಕ್ವಶನ್ ಬೇಸ್ಡ್ ಆನ್ ದಿಸ್ ಫಾರ್ಮುಲಾ ಇಟ್ಸ್ ಅ ರಿಪಿಟೇಷನ್ ಅಗೇನ್ ನೆಕ್ಸ್ಟು ಲುಕ್ ಅಟ್ ದಿ ಕ್ವಶನ್ ನಂಬರ್ 18 ಏನು ಕೇಳ್ತಿದ್ದಾರೆ ಇಫ್
ಎ ಡಾಟ್ ಬಿ. ಸೊ ಏನು ಕೊಟ್ಟಿದ್ದಾರೆ ನಿಮಗೆ, ಎ ಡಾಟ್ ಬಿ ಇಸ್ ಈಕ್ವಲ್ ಟು ಮೈನಸ್ ಆಫ್ ಮಾಡ್ ಎ ಆ್ಯಂಡ್ ಮಾಡ್ ಬಿ, ದೆನ್ ಆ್ಯಂಗಲ್ ಬಿಟ್ವೀನ್ ಎ ಆ್ಯಂಡ್ ಬಿ. ಸೊ ವಿ ನೋ ದಿಸ್, ವಾಟ್ ಈಸ್ ಆ್ಯಂಗಲ್ ಬಿಟ್ವೀನ್ ಎ ಆ್ಯಂಡ್ ಬಿ? ಕಾಸ್ ಥೀಟಾ ಇಸ್ ಈಕ್ವಲ್ ಟು ಎ ಡಾಟ್ ಬಿ ಬೈ ಮಾಡ್ ಎ ಮಾಡ್ ಬಿ. ಬಟ್ ಆಸ್ ಪರ್ ದಿ ಗಿವನ್ ಕಂಡೀಷನ್ ಎ ಡಾಟ್ ಬಿ ಅಂದ್ರೇನು? ಮೈನಸ್ ಮಾಡ್ ಎ ಮಾಡ್ ಬಿ ಡಿವೈಡೆಡ್ ಬೈ ಮಾಡ್ ಎ ಮಾಡ್ ಬಿ. ಸೊ ವಿಲ್ ಗೆಟ್ ಮೈನಸ್ ಒನ್, ಕ್ಯಾನ್ಸಲ್ ಆಗಿಬಿಡುತ್ತೆ. ಸೊ ಇವಾಗ ಥೀಟಾ ಇಸ್ ಈಕ್ವಲ್ ಟು ಕಾಸ್ ಇನ್ವರ್ಸ್ ಆಫ್ ಮೈನಸ್ ಒನ್. ಎಷ್ಟು ಕಾಸ್ ಇನ್ವರ್ಸ್ ಆಫ್ ಮೈನಸ್ ಒನ್? 180. ಸೊ ನೆನ್ಪಿಟ್ಕೊಂಡಿರಿ ಇದನ್ನು, ಬೇಕಾದರೆ ಕಾಸ್ 0 ಡಿಗ್ರಿ ಇಸ್ 1, ಅದೇ ಕಾಸ್ 90 ಡಿಗ್ರಿ ಇಸ್ 0, ಕಾಸ್ 180 ಡಿಗ್ರಿ ಇಸ್ ಮೈನಸ್ 1, ಸರಿನಾ? ಸೊ ಈ ಥರ ಕಾಸ್ 180 ಡಿಗ್ರಿ ಇಸ್ ಮೈನಸ್ 1. ಸೊ ಇಷ್ಟು ನೆನ್ಪಿಟ್ಕೊಂಡಿದ್ರೆ ಕ್ವಶನ್ ಈಸಿಯಾಗಿ ಮಾಡ್ಬೋದು. ಇಟ್ಸ್ ವೆರಿ ಸಿಂಪಲ್ ಕ್ವಶನ್. ನೆಕ್ಸ್ಟ್ ಕ್ವಶನ್ ನಂಬರ್ 19. ಕ್ವಶನ್ ನಂಬರ್ 19 ಕೂಡ ಹೋಲ್ಡಲ್ಲಿ ಇಟ್ಕೊಳ್ಳಿ, ನಾಳೆ ಮಾಡಿ ತೋರಿಸ್ತೀನಿ ಇದನ್ನು. 40 ಕ್ಯೂಬಿಕ್ ಯೂನಿಟ್, ಸಿ ಎನಿವೇಸ್ ಇಟ್ ಈಸ್ ಡಿಲೀಟೆಡ್, ನಿಮಗೆ ವಾಲ್ಯೂಮ್ ಆಫ್ ಪ್ಯಾರಲಲ್ ಆಫ್ ಪೈಪ್ ಇದೆಲ್ಲ ಡಿಲೀಟೆಡ್. ಬಟ್ ಸಿಂಪಲ್ ಆಗಿದೆ, ನೀವು ಮಾಡ್ತೀನಿ ಅಂದರೆ ಹೇಳ್ಕೊಡ್ತೀನಿ, ಇಲ್ಲ ಅಂದರೆ ಡಿಲೀಟೆಡ್ ಅಲ್ವಾ ಸ್ಕಿಪ್ ಮಾಡಿ ಅಂದರೆ ಸ್ಕಿಪ್ ಮಾಡ್ತೀನಿ. ಸೊ ಎನಿವೇಸ್ ವಿಲ್ ಸ್ಕಿಪ್ ದಿಸ್ ಬಿಕಾಸ್ ಇಟ್ಸ್ ಡಿಲೀಟೆಡ್. ವಾಲ್ಯೂಮ್ ಆಫ್ ಪ್ಯಾರಲಲ್ ಆಫ್ ಪೈಪ್ ಇಸ್ ನಾಟ್ ದೇರ್ ಇನ್ ದಿ ಸಿಲಬಸ್, ಸೊ ಇಟ್ ಇಸ್ ಡಿಲೀಟೆಡ್ ಫಾರ್ ಯುವರ್ ಸಿಲಬಸ್, ಸೊ ಲೆಟ್ಸ್ ನಾಟ್ ವರಿ ಅಬೌಟ್. ಆಯಿತಾ? ಸೊ ಐ ಸ್ಟಾಪ್ ಹಿಯರ್ ಅಂಡ್ ಯು ನೀಡ್ ಟು